ಆತ್ಮೀಯ ವೀಕ್ಷಕರೇ, ತಮಗೆಲ್ಲರಿಗೂ ಸ್ವಾಗತ. ತಾವು ನೋಡ್ತಿದ್ದೀರಿ ಉಡುಪಿ ಸ್ಟುಡಿಯೋದಿಂದ ನೇರ ಪ್ರಸಾರ 6 PM ಲೈವ್ ವೈದ್ಯರ ಮುಷ್ಕರ. ಕಳೆದ ಕೆಲವು ದಿವಸಗಳಿಂದ ದೇಶಾದ್ಯಂತ ಪಶ್ಚಿಮ ಬಂಗಾಳದ ಸುದ್ದಿ, ಅಲ್ಲಿ ನಡೆದಂಥ ಘರ್ಷಣೆ, ಅದಕ್ಕೆ ಅಲ್ಲಿನ ಮುಖ್ಯಮಂತ್ರಿ ಕೊಟ್ಟಂಥ ಉತ್ತರ, ಅದರಿಂದ ರೋಸಿ ಹೋದಂಥ ವೈದ್ಯರು, ತದನಂತರ ನಡೆದಂಥ ಒಂದು ಪ್ರತಿಭಟನೆಯ ಮೇಲೆ ಅವರ ಸವಾರಿ, ತದನಂತರ ಇಡೀ ದೇಶದ ವೈದ್ಯರು ಒಗ್ಗೂಡಿ ಇವತ್ತಿನಿಂದ ನಾಳೆ ಬೆಳಿಗ್ಗೆ 6 ಗಂಟೆ ತನಕ ಮುಷ್ಕರವನ್ನು ಹುರಿದ್ದಾರೆ. ಪಶ್ಚಿಮ ಬಂಗಾಳದ ಎಲ್ಲ ನೊಂದ ವೈದ್ಯರಿಗೆ ಸಾಥ್ ನೀಡುತ್ತಾ, ಇದರ ಪರಿಣಾಮ ಕರ್ನಾಟಕದಲ್ಲಿ ಇತ್ತು, ಅದರಲ್ಲಿ ಉಡುಪಿಯಲ್ಲಿ ಕೂಡ ಇತ್ತು. ಉಡುಪಿಯ ಎಲ್ಲ ಹೆಚ್ಚಿನ ಯಾಕೆ ಎಲ್ಲ ಆಸ್ಪತ್ರೆಗಳ ವೈದ್ಯರು ಮುಷ್ಕರವನ್ನು ಹೂಡಿದ್ದರು. ಇದರಿಂದ ತುಂಬ ತೊಂದರೆ ಸಾರ್ವಜನಿಕರಿಗೆ ಆಗಿದೆ. ಯಾರಿಂದಲೋ ಎತ್ತಿಗೆ ಬರೆ ಅಂತ ಹೇಳಿದ ಹಾಗೆ ಎಲ್ಲಿಯೋ ಪೆಟ್ಟು ಕೊಡಬೇಕಾದದ್ದು ಎಲ್ಲಿಗೋ ಹೋಗಿ ಯಾರಿಗೋ ಮುಟ್ಟಿದೆ. ಇಬ್ಬರ ಜಗಳ ಮೂರನೆಯವನಿಗೆ ಲಾಭ ಅಲ್ಲ, ನಷ್ಟ ಆಗಿದೆ. ಇದರ ಬಗ್ಗೆ ನಮ್ಮೊಂದಿಗೆ ಮಾತನಾಡಲಿಕ್ಕಿದೆ ಇದ್ದಾರೆ ವೈದ್ಯಕೀಯ ಸಲಹಾ ತಜ್ಞರು. ಗೋರಟಿ ಹಾಸ್ಪಿಟಲ್ನಲ್ಲಿ ಅವರು ಬಹಳಷ್ಟು ವರ್ಷಗಳಿಂದ ಸೇವೆಯನ್ನು ಕೊಡ್ತಿದ್ದಾರೆ. ಜನರ ಮನಸ್ಸಿನಲ್ಲಿ ಮತ್ತು ಮನದಲ್ಲಿ, ಹೃದಯದಲ್ಲಿ ಡಾಕ್ಟರ್ RN ಭಟ್ ಅಂತೇಳಿ ಅವರ ಹೆಸರು ಅತ್ಯಂತ ಪ್ರತಿಷ್ಠಿತೆಯಲ್ಲಿದೆ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ. ನಾವಿಬ್ಬರೂ ಕೂಡ ಕಪ್ಪಾಕಿದ್ದೇವೆ. ನಾನಂತೂ ವೈದ್ಯನಲ್ಲ, ತಾವು ವೈದ್ಯರಾಗಿ ಇದಕ್ಕೆ ಬೆಂಬಲವನ್ನು ಕೊಡ್ತಾ ಇದ್ದೀರಿ. ನಿಜವಾಗಿ ಈ ಮುಷ್ಕರ ಬೇಕಿತ್ತಾ? ನಾವು ವೈದ್ಯರು ಅಂತ ಹೇಳಿದರೆ ನಾವು ಇನ್ನೊಬ್ಬರಿಗೆ, ಇನ್ನೊಬ್ಬರ ಆರೋಗ್ಯವನ್ನು ನೋಡ್ಕೊಳ್ಳೋರು, ಅವರು ರೋಗ ಬಂದಾಗ ಬೇಕಾ ಅವ್ರಿಗೆ ಬೇಕಾದ ಸಪೋರ್ಟ್ ಅಥವಾ ಟ್ರೀಟ್ಮೆಂಟ್ ಕೊಡುವವರು. ಇನ್ನೊಬ್ಬರಿಗೆ ಕೊಡಬೇಕಾದ್ರೆ, ಎಂಥಾದರೂ ಒಂದು ಸೇವೆ ಸರ್ವಿಸ್ ಕೊಡಬೇಕಾದ್ರೆ, ಯು ಹ್ಯಾವ್ ಟು ಯುವರ್ ನಿಮ್ಮ ನೆಲೆ ಒಂದು ಸ್ಟ್ರಾಂಗ್ ಇರಬೇಕು, ಭದ್ರ ಆಗಿರಬೇಕು. ಯಾವ ರೀತಿ ನೆಲೆ ಇರಬೇಕು? ಸಾಮಾಜಿಕ ಭದ್ರತೆ ಇರ್ಬೋದು, ಆರ್ಥಿಕ ಭದ್ರತೆ ಇರ್ಬೋದು, ಫಿಸಿಕಲ್ ಭದ್ರತೆ ಇರ್ಬೋದು, ಯಾವ್ದು ಭದ್ರತೆಯಲ್ಲಿ. ಯಾವಾಗ ಡಾಕ್ಟರ್ಸ್ ಭದ್ರತೆ ಇಲ್ಲ ಅಂತ, ಸೇಫ್ಟಿ ಇಲ್ಲದಿದ್ದಾಗ, ಆಸ್ ಎ ಲಾಸ್ಟ್ ರಿಸಾರ್ಟ್, ಎಸ್ಮಾದಲ್ಲಿ 3 ಸ್ಪೆಷಾಲಿಟಿ ಇದ್ದಾವೆ, ಆರ್ಮಿ, ಪೊಲೀಸ್ ಆ್ಯಂಡ್ ಡಾಕ್ಟರ್ಸ್ ಆರ್ ಲಯಬಲ್ ಫಾರ್ ನಾಟ್ ಟು ಗೋ ಫಾರ್ ಸ್ಟ್ರೈಕ್ ಆ್ಯಂಡ್ ದಿಸ್ ಥಿಂಗ್ಸ್. ಬಟ್ ಅದರಲ್ಲಿ ಎರಡೂ ಕಮ್ಯುನಿಟಿಗಳ ಸೋಲ್ಜರ್ಸ್ ಅಥವಾ ಪೊಲೀಸರೆಲ್ಲ ಅವರು ಸ್ಟ್ರೈಕ್ ಹೋಗ್ಲಿಕ್ಕೆ ಆಗೋದಿಲ್ಲ, ಇಟ್ಸ್ ಅ ಗುಡ್ ಅಂಡರ್ ಗೌರ್ಮೆಂಟ್. ಪ್ರೈವೇಟ್ ಸೆಕ್ಟರ್ಲ್ಲಿ ಇರುವ ವೈದ್ಯರು ಅವರ ಭದ್ರತೆ, ಅವರ ಸಾಮಾಜಿಕ ಭದ್ರತೆ, ಆರ್ಥಿಕ ಭದ್ರತೆ ಅಥವಾ ಫಿಸಿಕಲ್ ಸೇಫ್ಟಿ, ಇವುಗಳು ಅದಕ್ಕೆ ಕುತ್ತು ಬಂದಾಗ ಅಥವಾ ಒಂದು ಸಂಕಷ್ಟ ಬಂದಾಗ, ಏನೋ ವಿಪರ್ಯಾಸ, ಒಂದು ವಿಪರೀತ ಪರಿಸ್ಥಿತಿಯಲ್ಲಿ ಏನೂ ಸಾಧ್ಯವೇ ಇಲ್ಲದಿದ್ದಾಗ, ಇದು ಒಂದು ಸಾಂಕೇತಿಕ ಪ್ರತಿಭಟನೆ ಅಷ್ಟೇ. ಇದರಲ್ಲಿ ವಿ ಆರ್ ಓನ್ಲಿ ಕರ್ಟೈಲಿಂಗ್ OPD ಸರ್ವಿಸಸ್. ಎಮರ್ಜೆನ್ಸಿ ನೋಡ್ತೇವೆ, ಸರ್ಜರಿ ನೋಡ್ತೇವೆ, ಆಕ್ಸಿಡೆಂಟ್ಸ್ ನೋಡ್ತೇವೆ, ಡೆಲಿವರಿ ನೋಡ್ತೇವೆ, ಎಲ್ಲ ಒಂದು ಒಳರೋಗಿಯಾಗಿದ್ದವರು ನೋಡ್ತೇವೆ, ಸೀರಿಯಸ್ ಆಗಿ ಪೇಷಂಟ್ ಬಂದು ನೋಡ್ತೇವೆ. ನಾವು ಯಾವ್ದು ಪೇಷಂಟಿನ ಒಂದು ನಮಗೆ ನಮ್ಮದು ಒಂದು ಅಡಕೊತ್ತಿನಲ್ಲಿ ಸಿಕ್ಕ ಒಂದು ಅಡಕೆ ಥರ, ಆ ಕಡೆ ಮಾಡದೇ ಇರಲಿಕ್ಕಿಲ್ಲ, ಈ ಕಡೆ ಮಾಡಲಿಕ್ಕೂ ಇಲ್ಲ, ಆ ಒಂದು ಪರಿಸ್ಥಿತಿಯಲ್ಲಿ ಸಿಕ್ಕಿದಾಗ ಮಾತ್ರ ಒಂದು ಈ ಥರ ಒಂದು ಮುಷ್ಕರವನ್ನು ಈಗ, ಯಾಕಂದರೆ ಇತ್ತೀಚಿನ ಒಂದು ಕೆಲವು ವರ್ಷಗಳಿಂದ ಡಾಕ್ಟರ್ ಮೇಲೆ ಹಲ್ಲೆ ಮಾಡೋದಂತೇಳಿ ಇಟ್ ಹಸ್ ಬಿಕಮ್ ಎ ಫ್ಯಾಷನ್, ಇಟ್ ಈಸ್ ಬಿಕಮಿಂಗ್ ಸಂಪ್ರದಾಯ ಆಗಿಬಿಟ್ಟಿದೆ. ಇದಕ್ಕೆ ಕಾರಣ ಅಂತ ಹೇಳಿದ್ರೆ, ಒಂದೆರಡು ಕಡೆಯಲ್ಲಿ ಇನ್ಸಿಡೆನ್ಸ್ ಆಗ್ತದೆ, ಸೋಷಿಯಲ್ ಮೀಡಿಯಾ ಅದು ವೈರಲ್ ಆಗಿ ಸ್ಪ್ರೆಡ್ ಆಗ್ತದೆ, ಜನರಿಗೆ ಒಂದು ಈ ಥರ ಮಾಡ್ಬೋದು ಅಂತೇಳಿ ಒಂಥರ ಒಂದು ಒಂದು ಕ್ಲೂ ಸಿಗುತ್ತೆ ಅವರಿಗೆ. ನಮಗೇನೋ ನಮ್ಮ ಟ್ರೀಟ್ಮೆಂಟ್ ಸಿಗದಿದ್ದಾಗ ನಾವು ಡಾಕ್ಟರ್ ಮೇಲೆ ಅಟ್ಯಾಕ್ ಮಾಡಿದರೆ ಡಾಕ್ಟರ್ ಹೆದರ್ತಾರೆ ಮತ್ತು ನಮಗೆ ಇದು ಮಾಡ್ತಾರೆ ಅಂತಿದ್ಬಿಟ್ಟು. ಈ ಸರ್ತಿ ನಕಾರಾತ್ಮಕ ಪ್ರಭಾವ ಬೀರುತ್ತೆ, ನಕಾರಾತ್ಮಕ ಪ್ರಭಾವ ಬೀರುತ್ತೆ. ಇದರಿಂದ ನಾವು ಹೀಗೆ ಮಾಡಿದ್ರು ಕೂಡ ಆಗುತ್ತೆ ಆಗುತ್ತೆ ಅಂತ ಹೇಳಿ ತಿಳ್ಕೊಂಡ ಮೇಲೆ, ಇದು ಹೇಗೆಂದ್ರೆ ಸೀರಿಯಲ್ ನೋಡಿ ಮನೆಯಲ್ಲಿ, ಅದನ್ನು ಪರಿಣಾಮ ದೇ ಹ್ಯಾವ್ ಟೇಕನ್ ಅಸ್ ಫಾರ್ ಗ್ರಾಂಟೆಡ್ ದಟ್ ಡಾಕ್ಟರ್ ಎಂತ ಮಾಡಿದ್ರು, ಸಾಫ್ಟ್ ಕಮ್ಯುನಿಟಿ ಪಾಪದವರು ಅಂತ ಹೇಳಿ ಮಾಡ್ಕೊಂಡಿದ್ದ ಮಾತ್ರ ಆ ಸ್ಟೇಜಲ್ಲಿ. ಈಗ ನಾವು ಭಾರತೀಯ ವೈದ್ಯಕೀಯ ಸಂಘ ಮತ್ತು ಎಲ್ಲ ಡಾಕ್ಟರ್ಗಳು, ಇದರಲ್ಲಿ ಸರ್ಕಾರಿ ವೈದ್ಯರು ಅವರು ಮಾಡುವ ಹಾಗಿಲ್ಲ, ಬಿಕಾಸ್ ಅವ್ರ ಮೇಲೆ ಕಾನೂನು ಬರ್ಬೋದು, ಅದರಿಂದ ಮಾಡಲಿಕ್ಕಿಲ್ಲ. ಪ್ರೈವೇಟ್ ಡಾಕ್ಟರ್ಸ್ ವ್ಯಾರ್ ದರ್ ಇಸ್ ನೋ ಸೇಫ್ಟಿ ಸೆಕ್ಯೂರಿಟಿ ಇನ್ ಆಲ್ ಆಸ್ಪೆಕ್ಟ್ಸ್. ಈಗ ಒಬ್ಬ ಪ್ರಾಕ್ಟೀಸ್ ಸ್ಟಾರ್ಟ್ ಮಾಡಿದಾಗ ಅವನಿಗೆ ಆರ್ಥಿಕ ಭದ್ರತೆ ಇಲ್ಲ, ಸಾಮಾಜಿಕ ಭದ್ರತೆ ಇಲ್ಲ, ಅವನೀಗ ಸ್ಟಾರ್ಟ್ ಮಾಡುವಾಗಲೇ ಅವನಿಗೆ ಈ ಥರ ಒಂಥರ ಹೆದರಿಕೆಯ ವಾತಾವರಣದಲ್ಲಿ ಅವನು ಕೆಲಸ ಮಾಡಬೇಕಾದ್ರೆ ಬಂದಾಗ, ಈಗ ನಾವು ಈ ಥರ ರಿಯಾಕ್ಟ್ ಮಾಡೋದು ನಾವು ಅನಿವಾರ್ಯವಾಗಿದೆ. ಆದ್ದರಿಂದ ಮಾತ್ರ ನಾವು ಒಂದು ಸ್ಟ್ರೈಕ್ ಮಾಡ್ತೇವೇನ, ಇದರಲ್ಲಿ ಯಾವ ಒಂದು ಪೇಷಂಟಿಗೆ ಅಥವಾ ಯಾವ ರೋಗಿಗಳಿಗೆ ಕಷ್ಟ ಆಗಬೇಕಂತ ಒಂದು ಕೆಟ್ಟ ಉದ್ದೇಶ ಇಲ್ಲ. ದುರದೃಷ್ಟವಶಾತ್ ಸರ್ಕಾರದವರು ಇದರಲ್ಲಿ ಪ್ರತ್ಯಕ್ಷ ಕಾರಣ ಮತ್ತು ಪರೋಕ್ಷ ಕಾರಣ ಅಂತಿದೆ. ಪ್ರತ್ಯಕ್ಷ ಕಾರಣ ಪೇಷಂಟ್ ರೋಗಿ ಮತ್ತು ಡಾಕ್ಟರ್ಗಳ ಸಂಬಂಧ ಇದ್ದರೂ ಕೂಡ, ಪರೋಕ್ಷವಾಗಿ ಬೇಕಾದ ಸಲಕರಣೆಗಳು, ಬೇಕಾದ ಸವಲತ್ತು, ಇನ್ಫ್ರಾಸ್ಟ್ರಕ್ಚರಲ್ ಡೆವಲಪ್ಮೆಂಟ್, ಸಫಿಷಿಯಂಟ್ ನಂಬರ್ ಆಫ್ ಡಾಕ್ಟರ್ಸ್, ಸಫಿಷಿಯಂಟ್ ನಂಬರ್ ಆಫ್ ಹಾಸ್ಪಿಟಲ್ಸ್ ಇಲ್ಲದಿದ್ದಾಗ
ಈ ಪರಿಸ್ಥಿತಿ ಉದ್ಭವ ಆಗ್ತದೆ. ನಮ್ಮ ಭಾರತ ದೇಶದಲ್ಲಿ ಬೇಕಾದ ಡಾಕ್ಟರ್ಸ್ ನೀವೇರ 6 lakhs ಶಾರ್ಟ್ ಆಫ್ ಡಾಕ್ಟರ್ಸ್. ಓಹೋ, 1,000ಕ್ಕೆ ಒಂದು ಡಾಕ್ಟರ್ ಬೇಕು ಆಸ್ ಪರ್ ದ WHO. ನಮಗೆ ಇರೋದು ಈಗ 1,000ಕ್ಕೆ 10,000 ಹತ್ರ ತನಕ ಒಬ್ಬ ಸ್ಪೆಷಲಿಸ್ಟ್ ಇರ್ತಾನೆ. ಒಂದು ಸಾಧಾರಣ 20 lakhs ಅಷ್ಟು ದಾದಿಯರ ಕೊರತೆ ಇದೆ ದೇಶದಲ್ಲಿ. ನಮ್ಮ ದೇಶದ ಜಿ ಡಿ ಪಿಯ ಸರ್ಕಾರ ಸ್ಪೆಂಡ್ ಮಾಡೋದು ವೈದ್ಯಕೀಯ ಕ್ಷೇತ್ರಕ್ಕೆ 1-2% ಮಾತ್ರ. ಆಲ್ ದ ಡೆವಲಪ್ಡ್ ಕಂಟ್ರೀಸ್ ದೇ ಹ್ಯಾವ್ ಅರೌಂಡ್ 15-20% ಸ್ಪೆಂಡ್ ಮಾಡ್ತದೆ. ಇದು ಈ ಥರ ಪರೋಕ್ಷ ಕಾರಣಗಳು ಇದ್ದಾಗ ಒಂದು ವೈದ್ಯರ ಕೊರತೆ ಇದೆ ಮತ್ತು ಡಿಮ್ಯಾಂಡ್ ಜಾಸ್ತಿ ಇದೆ ಮತ್ತು ರೀಡಿಸ್ಟ್ರಿಬ್ಯೂಷನ್ ಆಫ್ ವೈದ್ಯರು ರೂರಲ್ 70% ಪಾಪ್ಯುಲೇಷನ್ ಇದೆ, 2% ಡಾಕ್ಟರ್ಸ್ ಇದ್ದಾರೆ. ಅರ್ಬನ್ ಸೆಕ್ಟ್ರಲ್ಲಿ 30% ಪಾಪ್ಯುಲೇಷನ್ ಇದೆ, 30-40% ಇದೆ, ಉಳಿದ ಪರ್ಸೆಂಟ್ ಡಾಕ್ಟರ್ಸ್ ಎಲ್ಲ ಬಿಕಾಸ್ ಆಫ್ ಲ್ಯಾಕ್ ಆಫ್ ಇನ್ಫ್ರಾಸ್ಟ್ರಕ್ಚರ್. ಅಲ್ಲ, ಎಲ್ಲಿ ಹೋಗ್ತಾ ಇದ್ದಾರೆ ಅಂತ, ಪ್ರತಿ ವರ್ಷ MBBS ಪಾಸ್ ಔಟ್, MD ಪಾಸ್ ಔಟ್, ಇಷ್ಟು ಹೊರಗೆ ಬರ್ತಿದ್ದಾರೆ. ಯಾರ ಮಕ್ಕಳ ಹತ್ರ ಕೇಳಿದ್ರು ಕೂಡ ನಾನು ವೈದ್ಯನಾಗುತ್ತೇನೆ ಅಂತ ಹೇಳಿದ್ರೆ ದೇರ್ ಇಸ್ ಎ ಸಪ್ಲೈ, ಬಟ್ ವೇರ್ ದೇ ಗೋ? ದಟ್ ವೈ ದೇ ಗೋ, ದೇರ್ ಇಸ್ ಎ ಮಾಲ್ ಡಿಸ್ಟ್ರಿಬ್ಯೂಷನ್ ಬಿಕಾಸ್ ಆಫ್ ಲ್ಯಾಕ್ ಆಫ್ ಇನ್ಫ್ರಾಸ್ಟ್ರಕ್ಚರ್ ಫೆಸಿಲಿಟೀಸ್. ಹಳ್ಳಿಗೆ ಒಂದು ಪ್ರೈಮರಿ ಹೆಲ್ತ್, ಸೆಕೆಂಡರಿ ಕೇರ್ ಅಲ್ಲಿ ಡ್ರಗ್ಸ್ ಇಲ್ಲ, ಫೆಸಿಲಿಟೀಸ್ ಇಲ್ಲ, ದಾದಿಯರಿಲ್ಲ, ಏನಿಲ್ಲ, ನಿಲ್ಲಕ್ಕೆ ಮನೆ ಇಲ್ಲ ಅಂತ ಹೇಳ್ಬಿಟ್ಟು ಅವನಿಗೆ ಹಳ್ಳಿಗೋಗಿ ಪ್ರಾಕ್ಟೀಸ್ ಮಾಡ್ಲಿಕ್ಕೆ ಅಂತ ಹೇಳಿದ್ರೆ ಅವ್ನು ಹೇಗೆ ಹಳ್ಳಿ ಹೋಗಿ ಸೆಟ್ಲ್ ಆಗ್ತಾನೆ? ಸೊ ನ್ಯಾಚುರಲಿ ದೇರ್ ವಿಲ್ ಬಿ ಡರ್ತ್ ಆಫ್ ರಿಕ್ವೈರ್ಮೆಂಟ್ ಆಫ್ ದ ಡಾಕ್ಟರ್ಸ್. ಸೊ ಅಥವಾ ಒಳ್ಳೆ ಫೆಸಿಲಿಟಿಯನ್ನು ಇಟ್ಕೊಂಡು ಹೊರದೇಶಕ್ಕೆ ಹೋಗಬಹುದು, ಆ ರೀತಿಯಲ್ಲಿ ನಮ್ಮಲ್ಲಿ ಕೊರತೆ ಇರಬಹುದು. ಅದು ಬಿಕಾಸ್ ಆಫ್ ದಿಸ್. ಈಗ ಇದು ಇತ್ತೀಚೆಗೆ ಪ್ರತಿಭಾ ಪಲಾಯನ ಈಗ ಇತ್ತೀಚೆಗೆ ಕಾರಣ ಜಾಸ್ತಿ ಆಗ್ಲಿಕ್ಕೆ ಕಾರಣ ಅಂತ ಹೇಳಿದ್ರೆ ಸೇಫ್ಟಿ ಇಲ್ಲ, ಸೇಫ್ಟಿ ಇಲ್ಲ. ಹಾಗಾದ್ರೆ ಈ ಎಲ್ಲ ಇಶ್ಯೂ ಸ್ಟಾರ್ಟ್ ಆದದ್ದು ಪಶ್ಚಿಮ ಬಂಗಾಳದಲ್ಲಿ. ಕುಮಾರಿ ಮಮತಾ ಬೆನರ್ಜಿ ತನ್ನ ಸರ್ವಾಧಿಕಾರ ಧೋರಣೆಯಿಂದ ವೈದ್ಯರಿಗೆ ಆ ರೀತಿಯಲ್ಲಿ ಬೈಬೇಕಿತ್ತು. ಅದು ಯಾಕೆಂತ ಹೇಳಿದ್ರೆ TMC ಮತ್ತು BJP ಅವರ ಒಂದು ನಡುವೆ ಕಚ್ಚಾಟ, ಅದರ ನಡುವೆ ಒಬ್ಬ ಕಾರ್ಯಕರ್ತನಿಗೆ ಏಟಾಗುತ್ತೆ, ಅವರು ನೋಡಲಿಕ್ಕೆ ಬರುವಾಗ ಅವನ ಡೆತ್ ಆಗಿರ್ತದೆ, ಕೂಡಲೇ ಅವರು ಅಟ್ಯಾಕ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡುತ್ತಾರೆ. ಅದರ ನಡುವೆ ಅವರಿಗೆ ಸೇಫ್ಟಿಯಾಗಿ ಮಾತನಾಡುವ ಬದಲು ಒಬ್ಬ ರಾಜ್ಯದ ಮುಖ್ಯಮಂತ್ರಿಯಾಗಿ ವೈದ್ಯರಿಗೆ ಬೆಂಬಲ ನೀಡುವ ಬದಲು ಅವರಿಗೆ ಆ ರೀತಿಯಲ್ಲಿ ಆಗಿದ್ದ ಪರಿಸ್ಥಿತಿ ಅಷ್ಟೇ. 75 ವರ್ಷದ ಒಬ್ಬರು ವಯೋವೃದ್ಧರು ಅಲ್ಲಿ ಬಂದು ಹಾರ್ಟ್ ಅಟ್ಯಾಕ್ ಆಗಿ ತೀರ್ಕೊಂಡ್ರು. ಅದನ್ನು ತೀರ್ಕೊಂಡ್ಬಿಟ್ರು, ಆ ಸೇಡು ತೀರಿಸಲಿಕ್ಕೆ ಆ ಪಾರ್ಟಿಯವರು, ಆ ಪರ್ಟಿಕ್ಯುಲರ್ ಪೇಷಂಟ್ ನ ರಿಲೇಷನ್ ಅವರು ಬಂದು ಆ ಇಬ್ಬರು ಜೂನಿಯರ್ ಡಾಕ್ಟರ್ಸಿಗೆ ಮಾರಣಾಂತಿಕವಾಗಿ ಹಲ್ಲೆ ಮಾಡಿದರು. ಇದು ಬರೀ ಟಿಪ್ ಆಫ್ ದ ಐಸ್ಬರ್ಗ್ ಮಾತ್ರ. ಈ ಥರ ತುಂಬ ಹಲ್ಲೆಗಳು ದೇಶದಲ್ಲಿ ವಿವಿಧ ಕಡೆಯಲ್ಲಾಗಿದೆ. ಮುಂಬೈಯಲ್ಲಾಗಿದೆ, ಡೆಲ್ಲಿಯಲ್ಲಾಗಿದೆ, ಮಂಗಳೂರಲ್ಲಾಗಿದೆ. ಕಳೆದ 2-3 ವರ್ಷದಿಂದ ನಾವು ಡಿಮಾಂಡ್ ಆಗ್ತಿದೆ ಬಿಕಾಸ್ ಆಫ್ ದ ಒನ್ ದಿಸ್ ಒನ್ ಮೈನ್ ರೀಸನ್ ಐ ವುಡ್ ಲೈಕ್ ಟು ಬ್ಲೇಮ್ ಇಸ್ ಸೋಷಿಯಲ್ ಮೀಡಿಯಾ, ಇಟ್ ಬಿಕಮ್ಸ್ ವೈರಲ್. ಈಗ ಇವತ್ತು ನಿಮ್ಮ ಚಾನಲಲ್ಲಿ ನಾನೊಂದು ನೋಡಿದೆ, ಒಂದು ಮಂಗಳೂರಲ್ಲಿ ಒಂದು ಏನೋ ಪ್ರಾಬ್ಲಮ್ ಆಯಿತು, ಅವರು ಆ ಪೇಷಂಟ್ ಪಾರ್ಟಿ ರಿಪೀಟೆಡ್ಲಿ ಟೆಲ್ಲಿಂಗ್ ಸೋಷಿಯಲ್ ಮೀಡಿಯಾದಲ್ಲಿ ಹಾಕಿಬಿಡುವ ಅಂತ. ಆ ಥರ ಒಂದು ಸ್ಪ್ರೆಡ್ ಆಗುವಾಗ ಜನರಿಗೆ ಒಂದು ಕುಮ್ಮಕ್ಕು ಸಿಕ್ಕಿದಾಗ ಆಗ್ತದೆ, ನಾವು ಕೂಡ ಒಂದು ಈ ಥರ ಮಾಡಿ ನೋಡುವ ಅಂತ ಹೇಳ್ಬಿಟ್ಟು. ಸೊ ದ ಹಲ್ಲೆ ಮಾಡೋದು ಇಟ್ ಹಸ್ ಬಿಕಮ್ ಒಂದು ರುಟೀನ್ ಅದಾಗ್ಬಿಟ್ಟು ಒಂದು ಟ್ರೆಂಡ್ ಆಗಿಬಿಟ್ಟಿದೆ. ಅಲ್ಲ ಡಾಕ್ಟ್ರೇ, ಈಗ ಸಾಧಾರಣವಾಗಿ ಹಿಂದುಳಿದಂಥ ರಾಜ್ಯದಲ್ಲಿ, ಹಿಂದುಳಿದ ಹಳ್ಳಿಗಳಲ್ಲಿ ಸಾಮಾನ್ಯವಾಗಿ ಸಿಟ್ಟಿಗೆಳ್ಳುವುದು ಉಂಟು, ಯಾಕಂದರೆ ಅದು ಭಾವನಾತ್ಮಕ. ಈಗ ನಾವು ಯು ಹ್ಯಾವ್ ಬೀನ್ ಸೀನ್ ಆಲ್ ಆರ್ ಎಜುಕೇಟೆಡ್, ಸಾಮಾನ್ಯವಾಗಿ ಒಂದು ಬೇಸಿಕ್ ಎಜುಕೇಷನ್ ಇದ್ದವರೇ. ಈ ಎಜುಕೇಷನ್ ಇದ್ದವರು ವೈದ್ಯ ನಾರಾಯಣ ಹರಿ, ಈ ದೇವರು ನಮಗೆ ಕಣ್ಣಿಗೆ ಕಾಣೋದಿಲ್ಲ, ಕಣ್ಣಿಗೆ ಕಾಣೋದು ಆ ಭೂಲೋಕದಲ್ಲಿ ಇದ್ದರೆ ಅವರ ಪರ್ಯಾಯವಾಗಿ ವೈದ್ಯರಂತೆ, ವೈದ್ಯರು ನೇಮಿಸಿದ್ದು ದೇವರೇ ಅಂತ ಹೇಳಿ ಪುರಾಣಗಳನ್ನು ಕೂಡ ಇದೆ. ಯಾಕೆಂದರೆ ಜೀವವನ್ನು ರಕ್ಷಿಸುವ ಅಥವಾ ಜೀವವನ್ನು ತೆಗೆಯುವಂಥ ಹೊಣೆಗಾರಿಕೆ ನಿಮ್ಮ ಮೇಲಿದೆ. ಹೀಗಿರುವಾಗ ವಿದ್ಯಾವಂತರಾಗಿ ವೈದ್ಯರ ಮೇಲೆ ಅಥವಾ ಆಸ್ಪತ್ರೆಗಳ ಮೇಲೆ ಈ ಹಲ್ಲೆಗಳು ಯಾಕೆ ಆಗ್ತವೆ? ದಟ್ ಈಸ್ ಬಿಕಾಸ್ ಆಫ್ ಲಾಟ್ ಆಫ್ ಎಕ್ಸ್ಪೆಕ್ಟೇಷನ್. ಈಗ ಸರ್ಕಾರದವರು ನಮ್ಮ ವೈದ್ಯಕೀಯ ಕ್ಷೇತ್ರವನ್ನು ಟರ್ನ್ ಇಟ್ಟು ಕಮರ್ಷಿಯಲ್ ಆಕ್ಟಿವಿಟಿ ಅಂತಲ್ಲಿ ಮಾಡಿದ್ದಾರೆ. ಯು ನೀಡ್ ಎ ಕಮರ್ಷಿಯಲ್ ಲೈಸೆನ್ಸ್, ನಿಮಗೆ ಸಿಗೋ ಸಾಲ ಆಗಲಿ ಯಾವುದಾಗಲಿ ಬಡ್ಡಿ ಆಗಲಿ ಕಮರ್ಷಿಯಲ್ ರೇಟಲ್ಲಿ ಇದು ಮಾಡಬೇಕಾಗ್ತದೆ. ಸರ್ವಿಸ್ ಸೆಕ್ಟರ್ ಅಂತೇಳಿ ಇದು ಹೋಗ್ಬಿಟ್ಟಿದೆ. ಎಜುಕೇಷನ್ ಮಾಡಬೇಕಾದ್ರೆ ಲಕ್ಷಗಟ್ಟಲೆ ಕೋಟಿಗಟ್ಟಲೆ ಖರ್ಚು ಮಾಡ್ತಾರೆ. ಮೆನು ಕಾರ್ಡ್ ಆಗಿ ಬರೀಬೇಕು, ನೀವು ಇಷ್ಟಕ್ಕೆ ಮಾಡ್ಬೇಕು ಅಂತ ಹೇಳ್ಬಿಡ್ಬೋದು ಇಲ್ಲಿ. ಮತ್ತೆ ಸೆಕೆಂಡ್ ಡೈರೆಕ್ಟ್ ಕಾರಣಗಳು ಅಂತ ಹೇಳಿದ್ರೆ ಎವ್ರಿ ಲೈಫ್ ಇಸ್ ಪ್ರೆಷಿಯಸ್ ದಿಸ್ ಡೇಸ್. ಒಬ್ರು ಇಬ್ರು ಮಕ್ಕಳು, ಒಂದು ಏನೋ ಪ್ರಾಬ್ಲಮ್ ಆದರೆ ಹೆಚ್ಚು ಕಡಿಮೆ ಆದರೆ ಅವರು ಆ ಪ್ರೆಷರ್ ಇದೆ. ಆ ಟ್ರೀಟ್ಮೆಂಟ್ ಮಾಡುವಾಗ ಆ ಪ್ರೆಷರಲ್ಲಿ ಟ್ರೀಟ್ಮೆಂಟ್ ಮಾಡುವಾಗ ಕಾಸ್ಟ್ ಆಫ್ ಎಸ್ಟಾಬ್ಲಿಷ್ಮೆಂಟ್ ಇಸ್ ಮೋರ್, ಕಾಸ್ಟ್ ಆಫ್ ಎಜುಕೇಷನ್ ಇಸ್ ಮೋರ್. ಎಲ್ಲದಕ್ಕೂ ಇನ್ವೆಸ್ಟ್ ಮಾಡಿರಬೇಕಾದ್ರೆ ಅವ್ರ ಟ್ರೀಟ್ಮೆಂಟ್ ಕಾಸ್ಟ್ ಮೋರ್. ಇಲ್ಲಿ ಔಟ್ಕಮ್ ಗ್ಯಾರಂಟಿ ಇಲ್ಲ, ಕಾಯಿಲೆಗಳು ಕೂಡ ಅದೇ ರೀತಿ ಬಿಹೇವ್ ಮಾಡ್ತಾ ಇದ್ದಾವೆ. ಈಗ ಮೊದಲಿನ ಹಾಗೆ, ಮೊದಲು ಜ್ವರ ಬಂದರೆ ಡಾಕ್ಟರ್ ಹತ್ರ ನಾವೆಲ್ಲ ಸಣ್ಣವ್ರು ಇರಬೇಕಾದ್ರೆ 15-20 ವರ್ಷ ನಾವು ಡಾಕ್ಟರ್ ಮುಖ ನೋಡಿಲ್ಲ. ಈಗ ಒಂದು ಸಣ್ಣ ಜ್ವರ ಬಂದರೆ ಮಾರಣಾಂತಿಕವಾಗಿ ಆ ಜ್ವರದಿಂದ ವ್ಯಕ್ತಿ ಸಾಯ್ಬೋದು. ಈಗ ಬಿಹಾರದಲ್ಲಿ 73 ಮಂದಿ 100 ಮೇಲೆ ಮೆದುಳು ಜ್ವರದಿಂದ ಇವತ್ತು ತೀರ್ಕೊಂಡ್ರು.
ಈ ಕಾಯಿಲೆಗಳು ಕೂಡ ಅದೇ ರೀತಿ ಬಿಹೇವ್ ಮಾಡ್ತಾ ಇದೆ. ಈ ವೈರಸ್ಗಳಾಗಲಿ ಈ ಬ್ಯಾಕ್ಟೀರಿಯಾಗಳಾಗಲಿ ಅದೇ ರೀತಿ ಬಿಹೇವ್ ಮಾಡ್ತದೆ. ಯಾರಿಗೆ ಬಂದರೆ 100ರಲ್ಲಿ 1-5 ಜನ ಸಾಯ್ತಾರೆ. ಆ 100ರಲ್ಲಿ 5 ಜನ ಯಾರಂತೇಳಿ ನೋಡಬೇಕಾದ್ರೆ ನಾವು 95 ಜನರನ್ನು ಕೂಡ ಎಲ್ಲ ಟೆಸ್ಟಿಗೋ ಅಥವಾ ಎಲ್ಲ ಟ್ರೀಟ್ಮೆಂಟಿಗೆ ನಾವು ಒಳಪಡಿಸಬೇಕಾಗ್ತದೆ. ಅದಕ್ಕೆ ಅದರದೇ ಸಮಯ ಬೇಕು, ಕಾಸ್ಟ್ ಜಾಸ್ತಿ ಆಗ್ತದೆ. ಒಂದು ವೇಳೆ ಅದರಲ್ಲಿ 1-2 ಜನ ಅಥವಾ 3 ಜನ 4 ಜನ ಒಂದು ಯಾರಾದರೂ ಒಂದು ತೀರ್ಕೊಂಡು ಬಿಟ್ರೆ ಅಂತ ಹೇಳಿದರೆ ಇಟ್ ಬಿಕಮ್ಸ್ ಎ ಭಾವನಾತ್ಮಕವಾದ ಇಶ್ಯೂ. ನೀವು ಹೇಳಿದ ಹಾಗೆ ಸೊ ಪೇಷಂಟ್ ದೇ ಥಿಂಕ್ ದಟ್ ಡಾಕ್ಟರ್ಸ್ ಹ್ಯಾವ್ ನೆಗ್ಲೆಕ್ಟೆಡ್. ಇಟ್ ಈಸ್ ದ ಕಾಂಪ್ಲಿಕೇಶನ್ ಆಫ್ ದ ಡಿಸೀಸ್ ಪ್ರೋಸೆಸ್. ನಿಜವಾಗಿ ವೈದ್ಯರು ನೆಗ್ಲೆಕ್ಟ್ ಮಾಡ್ತಾರಾ? ಯಾವ ವೈದ್ಯನು ಯಾವ ಮನುಷ್ಯನು ಇನ್ನೊಬ್ಬನ ಮನುಷ್ಯನ ಜೀವಕ್ಕೆ ಕುತ್ತಾಗುವಂಥದ್ದು ಯಾವುದನ್ನು ಇಂಟೆನ್ಷನಲ್ಲಿ ಯಾರು ಮಾಡೋದಿಲ್ಲ. ದೇರ್ ಇಸ್ ನೋ ಇಂಟೆನ್ಷನ್. ಆ ಕಾಯಿಲೆ ಉದಾಹರಣೆಗೆ H1N1 ಜ್ವರ ಅಂತ ಹೇಳಿದರೆ ಇತ್ತೀಚೆಗೆ ಮಣಿಪಾಲದಲ್ಲಿ ಅಥವಾ ನಮ್ಮ ಪ್ರೈವೇಟಲ್ಲೆಲ್ಲ ಆಗಬೇಕಾದ್ರೆ ಒಂದೊಂದು ಅಲ್ಲಿ ಇಲ್ಲಿ ಒಂದು ಸ್ಪೊರಾಡಿಕ್ ಡೆತ್ ಆಗುವಾಗ ಆ ಜ್ವರ ಉಲ್ಬಣ ಸ್ಥಿತಿಗೆ ಹೋದ್ಮೇಲೆ ಅದನ್ನು ಇರ್ರಿಪೇರಬಲ್ ಡ್ಯಾಮೇಜ್ ಆಗ್ತದೆ ಬಾಡಿಯಲ್ಲಿ. ಫಾರ್ ಎಕ್ಸಾಂಪಲ್ ಲಂಗ್ಸ್ ಫೇಲಿಯರ್ ಆಗೋದು ಅಥವಾ ಮಲ್ಟಿ ಸಿಸ್ಟಮ್ ಮಲ್ಟಿ ಆರ್ಗನ್ ಫೇಲಿಯರ್ ಆಗೋದು ಅದೆಲ್ಲ ಬೇರೆ ಬೇರೆ ಪಾರ್ಟ್ನ ಮೇಲೆ ಎಫೆಕ್ಟ್ ಆಗಿಬಿಟ್ಟು ಪೇಷಂಟ್ ಸಾಯ್ತದೆ. ಪೇಷಂಟ್ ಸತ್ತಾಗ ಪೇಷಂಟ್ಸ್ ರಿಲೇಟಿವ್ಸ್ ಏನು ಥಿಂಕ್ ಮಾಡ್ತಾರೆ, ಡಾಕ್ಟರ್ ನೆಗ್ಲೆಕ್ಟ್ ಮಾಡಿದ್ರು ಅಂತ ತಿಳ್ಕೊಳ್ತಾರೆ. ನೆಗ್ಲೆಕ್ಟ್ ಮಾಡ್ಲಿಕ್ಕೆ ಚಾನ್ಸ್ ಇಲ್ಲ, ಇಟ್ ಇಸ್ ನೇಚರ್ಸ್ ಅಟ್ಯಾಕ್. ಈಗ ಹಾರ್ಟ್ ಅಟ್ಯಾಕ್ ಎಷ್ಟೋ ಜನ ಬಸ್ಸಿನಲ್ಲಿ ಅಥವಾ ಒಂದು ಹಾಲಲ್ಲಿ ಮನೆಯಲ್ಲಿ ಮಲ್ಕೊಂಡಾಗ ಅಥವಾ ಎಲ್ಲಿ ಟ್ರಾವೆಲ್ ಮಾಡುವಾಗಲೇ ಸಾಯ್ತಾರೆ. ಯಾರು ಏನು ಯಾರಿಗೂ ಡ್ರೈವರಿಗೆ ಬಯೋದಿಲ್ಲ ಅಥವಾ ಹಾಲಲ್ಲಿ ಇದ್ದವರಿಗೆ ಬಯೋದಿಲ್ಲ. ಆ ವ್ಯಕ್ತಿ ಆಸ್ಪತ್ರೆಯಲ್ಲಿ ಬಂದು ಜೀವ ಕಳ್ಕೊಂಡ್ಬಿಟ್ರೆ ಅಲ್ಲಿ ಡಾಕ್ಟರ್ ಕಾರಣ. ಅವರು ಅವರಿಗೆ ಮುಟ್ಟಿದ್ರು, ಅವ್ರಿಗೆ ಇಂಜೆಕ್ಷನ್ ಕೊಟ್ಟರು, ಆಕ್ಸಿಜನ್ ಕೊಟ್ಟರು, ಪೇಷಂಟ್ ಸೀರಿಯಸ್ ಆಯಿತು, ಸಾಯ್ತು. ಫಸ್ಟಿಗೆ ಡಾಕ್ಟ್ರಿಗೆ ಅಟ್ಯಾಕ್ ಮಾಡೋದು. ಸೊ ಆದರೆ ಏನಾಗುತ್ತಂದರೆ ಡಾಕ್ಟ್ರದ್ದು ಆತ್ಮಸ್ಥೈರ್ಯ ಕುಂದು ಹೋಗ್ತದೆ, ಕುಗ್ಗಿ ಹೋಗ್ತದೆ. ಅವನಿಗೆ ಸೆಕ್ಯೂರಿಟಿ ಇಲ್ಲ, ಸೆಕ್ಯೂರಿಟಿ ಇಲ್ಲ, ನೀವು ಏನು ಮಾಡಲಿಕ್ಕೆ ಆಗೋದಿಲ್ಲ. ಒಂದು 20-30 ಈ ಟೆನ್ಷನ್ನಲ್ಲಿ ಈಗ ICU ಹೋಗ್ತಾರೆ ಅವರು. ಇದೇ ಟೆನ್ಷನ್ ಇಟ್ಕೊಂಡು ನಾನು ಹೊರಗೆ ಬರುವಾಗ ಪೇಷಂಟ್ ಡೆತ್ ಆದರೆ ನನ್ನ ಪರಿಸ್ಥಿತಿ ಏನಾಗ್ಬೋದು ಅಂತ ಹೇಳಿ ಯು ಆರ್ ನಾಟ್ ಫ್ರೀ. ಯೆಸ್, ಕ್ಯಾನ್ ಯು ಟ್ರೀಟ್ ಇನ್ ಸಿಚುಯೇಷನ್ ವೆನ್ ಯುವರ್ ಮೈಂಡ್ ಇಸ್ ಬ್ಲಾಕ್ಡ್ ವಿತ್ ದಿಸ್ ಫಿಯರ್, ಯುವರ್ ಅಕಾಡೆಮಿಕ್ ಪವರ್ ಅಥವಾ ನಿಮ್ದು ನಾಲೆಜ್ ಅಥವಾ ನಿಮ್ಗೆ ಎಕ್ಸಸೈಸ್ ಮಾಡ್ಲಿಕ್ಕೆ ಹೆದರಿಕೆ ಆಗ್ತದೆ. ಹೌದು, ನೀವು ರಸ್ತೆಯಲ್ಲಿ ಡ್ರೈವಿಂಗ್ ಮಾಡುವಾಗ ಅವನು ಬಂದು ನನ್ನ ಕಾರ್ನಡಿ ಬೀಳ್ತಾನ, ಇಲ್ಲಿ ಬೆಕ್ಕು ಬೀಳ್ತದ ಅಂತ ಹೇಳ್ಬಿಟ್ಟು ನಾವು ನೋಡ್ತಾ ಹೋದ್ರೆ ನೀವು ಡ್ರೈವ್ ಮಾಡುವಾಗ ಇಲ್ಲ, ಹೆದರಿಕೆ. ಆ ಹೆದರಿಕೆಯಿಂದ ಫ್ರೀ ಆಫ್ ಮೈಂಡ್ ಇಲ್ಲ, ಆವಾಗ ನಿಮ್ಮ ಕೆಪಾಸಿಟಿ ವಿಲ್ ಬಿಕಮ್ ವೀಕ್. ಇನ್ನೊಂದು ಅರ್ಥದಲ್ಲಿ ಪಬ್ಲಿಕ್ಕೇ ಕಾರಣ. ಹೌದು. ಎರಡನೇದು ಅಂತ ಹೇಳಿದ್ರೆ ಕಾಸ್ಟ್ ಆಫ್ ಟ್ರೀಟ್ಮೆಂಟ್. ಈಗ ಡಾಕ್ಟರ್ಸ್ ಆರ್ ನಾಟ್ ಓನಿಂಗ್, ಆಲ್ ದ ಡಾಕ್ಟರ್ಸ್ ಆರ್ ನಾಟ್ ಓನಿಂಗ್ ದೇರ್ ಓನ್ ಸೆಟಪ್, ದೇ ಆರ್ ವರ್ಕಿಂಗ್ ಫಾರ್ ಎ ಕಾರ್ಪೊರೇಟ್ ಸೆಟಪ್. ಸೊ ಯು ಎಕ್ಸ್ಪೆಕ್ಟ್ ದಟ್ ಪೇಷಂಟ್ಸ್ ಬಿಲ್ ಟು ಗೋ ಅಪ್. ಪೇಷಂಟಿಗೆ ಅವ್ರದ್ದೊಂದು ಜೀವ ಕಳ್ಕೊಳ್ಳೋ ಭಯ ಅಥವಾ ಬಿಲ್ಲಿದ್ದು ಭಯ, ಡಾಕ್ಟ್ರಿಗೆ ಎಲ್ಲಿ ನನಗೆ ಪೆಟ್ಟು ಸಿಗ್ತದೆ ಅಂತೇಳಿ ಭಯ, ಅಥವಾ ಆ ಟ್ರೀಟ್ಮೆಂಟ್ ಕೊಡುವಾಗ ಅವನದು ಕಾಸ್ಟ್ ಜಾಸ್ತಿ ಆಗಿದೆ ಅಂತ ನೋಡಬೇಕಂತೇಳಿ ಭಯ. ಈ ಥರ ಪ್ರತ್ಯಕ್ಷವಾದ ಕಾರಣಗಳು ಇವು. ಪರೋಕ್ಷವಾದ ಕಾರಣಗಳು ಸರ್ಕಾರದ ಜವಾಬ್ದಾರಿ. ಸರ್ಕಾರ ಜವಾಬ್ದಾರಿಯಿಂದ ನುಣುಚಿಕೊಂಡು ಬೇಕಾದ ಇನ್ಫ್ರಾಸ್ಟ್ರಕ್ಚರ್ ಇಲ್ಲ, ಬೇಕಾದ ಫೆಸಿಲಿಟೀಸ್ ಇಲ್ಲ, ಬೇಕಾದಷ್ಟು ಮೆಡಿಕಲ್ ಕಾಲೇಜು ಡಾಕ್ಟರ್ಸ್ಗಳು ಬರ್ತಾ ಇಲ್ಲ, ಪ್ರತಿಭಾ ಪಲಾಯನ ಆಗ್ತಾ ಉಂಟು. ಇದಕ್ಕೆ ಇಬ್ಬರು ಸುಮ್ಮನೆ ಕೂತ್ಕೊಂಡು ಮಾತಾಡಿಕೊಂಡು ಪೇಷಂಟನ್ನು ಕಾನ್ಫಿಡೆನ್ಸ್ ತಗೊಳ್ಬೇಕಾದ್ದು ಇಟ್ಸ್ ಎ ನೀಡ್ ಆಫ್ ದ ಅವರ್. ಇಲ್ಲಾದರೆ ದಿಸ್ ಈಸ್ ಗೋಯಿಂಗ್ ಟು ಬಿಕಮ್ ಬ್ಯಾಡ್ ಟು ವರ್ಸ್. ಹೇಗೆ ವಾಟ್ಸಪ್ ಅಥವಾ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗ್ತಾ ಇದೆ, ಈ ಬಿಹೇವಿಯರಲ್ ಟೆಂಡೆನ್ಸಿನೂ ವೈರಲ್ ಆಗ್ತಾ ಇದೆ. ಈಗ ಬಿಹೇವಿಯರಲ್ ಟೆಂಡೆನ್ಸಿ ಕೂಡ ವೈರಲ್ ಆಗ್ತಾ ಇದೆ. ನೀವು ಪ್ರತಿಯೊಬ್ಬರು ಡಾಕ್ಟರ್ ಹತ್ರ ಹೋಗಿ ಈಗ ಕೇಳಿದಾಗ ನೀವು ಲೀಗಲಿ ತಪ್ಪಿಸ್ಕೊಳ್ಳೋದು ಹೇಗೆ ಅಂತೇಳಿ ನಮಗೆ ಕಲಿಬೇಕಾಗ್ತದೆ. ನಾಟ್ ಎಕ್ಸಸೈಸಿಂಗ್ ಅವರ್ ನಾಲೆಜ್, ಬಟ್ ನಾನು ಏನು ಮಾಡಬೇಕು, CCTVಯಲ್ಲಿ ಏನು ಮಾತಾಡಬೇಕು, ಯಾರ್ಯಾರ ಹತ್ರ ಮಾತಾಡಬೇಕು, ಅಥವಾ ಹೆಲ್ಮೆಟ್ ಹಾಕ್ಕೊಂಡು ಟ್ರೀಟ್ಮೆಂಟ್ ಮಾಡಬೇಕಾ, ಅಥವಾ ಯಾರಾದರೂ ಹೊಡಿತಾರಾ, ಅಥವಾ ಮನೆಗೆ ಹೋದ ಕೆಲವರೆಲ್ಲ ಒಂದು ಲೇಟೆಸ್ಟ್ ಆಗಿ ಒಂದು ಡಾಕ್ಟರ್ ಹೆಂಡತಿಯನ್ನು ಕೊಂದುಬಿಟ್ಟಿದ್ದಾರೆ ಮಹಾರಾಷ್ಟ್ರದಲ್ಲಿ ಎಲ್ಲೋ ರೀಸೆಂಟಾಗಿ ಓದಿದ ಪ್ರಕಾರ. ಸೊ ಈ ಥರ ಆದಾಗ ನಿಮ್ಮ ಒಂದು ಭಯದ ವಾತಾವರಣದಲ್ಲಿ ಒಂದು ಪ್ರೊಫೆಷನನ್ನು ಪ್ರಾಕ್ಟೀಸ್ ಮಾಡಲಿಕ್ಕೆ ಭಾಳ ಕಷ್ಟ ಆಗ್ತದೆ. ಸೊ ಆದ್ದರಿಂದ ಸಾಂಕೇತಿಕವಾಗಿ ನಾವು ಇವತ್ತೊಂದು ದಿವಸ ಜನರಿಗೆ ಒಂದು ತಿಳಿಸೋದ್ರ ದೃಷ್ಟಿಯಿಂದ ಮಾತ್ರವೇನ ಅವರಿಗೆ ಕಷ್ಟ ಆಗಬೇಕು, ಅವರಿಗೊಂದು ಇದಾಗಬೇಕು ಅಂತ ಇವತ್ತು ಬೆಳಿಗ್ಗೆಯಿಂದ ನಮಗೊಂದು 8 ಫೋನ್ ಕಾಲ್ ಬಂತು, ಡಾಕ್ಟರ್ ಸಿಗ್ತೀರಾ ಅಂತ ಹೇಳ್ಬಿಟ್ಟು. ನಮ್ಮದು ನಮ್ಮ ಪ್ರಾಬ್ಲಮನ್ನು ನಾವು ಯಾರ ಹತ್ರ ಹೇಳ್ಕೊಳ್ಬೇಕು? ಸರ್ಕಾರದವರು ಅರ್ಥ ಮಾಡ್ಕೊಳ್ಳೋದಿಲ್ಲ ಆದರೆ ಏನು ಮಾಡಲಿಕ್ಕಾಗೋದಿಲ್ಲ. ನಮಗೆ ಪೊಲೀಸವರು ಸಪೋರ್ಟ್ ಬೇಕು, ಅದಕ್ಕೆ ಸರಿಯಾಗಿ ಕಾನೂನು ಇಲ್ಲ. ಕಾನೂನು ಇದ್ದರೂ ಕೂಡ ಪೊಲೀಸರು ಈಗ ಎಷ್ಟೋ ಕಡೆ, ಈಗ ಮೊನ್ನೆ ಪಶ್ಚಿಮ ಬಂಗಾಳಲ್ಲಿ ಪೊಲೀಸರು ಇದ್ದರು, ಪೊಲೀಸರು ಎದುರುಗಡೆ ಅಟ್ಯಾಕ್ ಆಯಿತು. ಸೊ ಇದು ಹೀಗಾದಾಗ ಹೂ ಈಸ್ ಗೋಯಿಂಗ್ ಟು ಬಿ ವಿತ್ ಅಸ್? ವಿ ಹ್ಯಾವ್ ಬಿಕಮ್ ಏಲಿಯನ್ ಕಮ್ಯುನಿಟಿ ನಾವು. ಏಲಿಯನ್ಸ್ ಡಾಕ್ಟರ್ ಅಂತ ಹೇಳಿದ ಕೂಡಲೇ ಅವರೊಂದು ಸಪ್ರೇಟ್ ಗ್ರೂಪ್ ಆಫ್ ಇಂಡಿವಿಜುವಲ್ಸ್. ಅವ್ರು ಈಗ ನಾವು ಪಬ್ಲಿಕ್ ಜೊತೆಗೆ ಮಾತಾಡುವಾಗ ಎಲ್ಲ ಪ್ರಾಬ್ಲಮ್ ಆಗುತ್ತೆ, ಇದೆಲ್ಲ ಆಗುತ್ತೆ. ಮೊದಲಿನ ಕುಟುಂಬ ವೈದ್ಯಕೀಯ ಪದ್ಧತಿ ಇದ್ದಾಗ ವಿ ವೇರ್ ಅಟ್ಯಾಚ್ಡ್,
ಅವ್ರು ನಮ್ಮ ಮನೆ ಒಂದು ಸದಸ್ಯ ಅಂತಾರ ಡಾಕ್ಟರ್ ಜನಗೆ ಅದು ಹೋಗಿ 50% ಪೇಷಂಟ್ಸ್ ಆರ್ ರೆಸ್ಪಾನ್ಸಿಬಲ್ ಹಾಫ್ ನಾಲೆಜ್ ದೇ ಗೋ ಅಂಡ್ ರೆಫರ್ ದ ಬುಕ್ಸ್ ಅಥವಾ ಪೇಪರ್ ಅಥವಾ ಆರ್ಟಿಕಲ್ ಅಥವಾ ಕ್ವಾಕ್ಸ್ ಇಂದ ಬೇಕಾದ ಗೂಗಲ್ ಇದೆಲ್ಲ ನೋಡ್ಕೊಂಡ್ಬಿಟ್ಟು ಅರ್ಧ ನಾಲೆಜ್ ಇಟ್ಕೊಂಡು ಬಂದು ಬರ್ತಾರೆ ದೆನ್ ಇಸ್ ದೇ ಟ್ರೈ ಟು ಇಂಪೋಸ್ ಡಾಕ್ಟ್ರೇ ಆ ಇಂಜೆಕ್ಷನ್ ಕೊಡಿ ಈ ಮಾತ್ರೆ ಕೊಡಿ ಈ ಟೆಸ್ಟ್ ಮಾಡಿಸಿ ಅಂತ ಹೇಳಿ ಅದೇ ಪ್ರಶ್ನೆ ಬರುತ್ತೆ ಇನ್ನೊಂದು ಸೈಡಿಂದ ಕೆಲವು ಡಾಕ್ಟರ್ಗಳು ಉದ್ದಟತನ ನಾನು ಡಾಕ್ಟರ್ ನೀನು ಡಾಕ್ಟರ್ ನಾನು ಈ ಎಲ್ಲರೂ ಪೇಷಂಟ್ರ ಮೇಲೆ ನಾವು ಹಾಕೋದಿಲ್ಲ ಕೆಲವರು ನಮ್ಮ ಪ್ರೊಫೆಷನಲ್ಲಿ ಕೆಲವರು ಕೂಡ ಅದನ್ನು ನಾವು ಒಳ್ಳೆ ರೀತಿ ಕಮ್ಯುನಿಕೇಷನ್ ಮಾಡದಿದ್ದಾಗ ಇದೊಂದು ಗ್ಯಾಪ್ ಡೆವಲಪ್ ಆಗುತ್ತೆ ಆವಾಗ ಒಂದು ಗ್ಯಾಪ್ ಡೆವಲಪ್ ಆದಾಗ ಸಂಶಯ ಬರ್ತದೆ ಸಂಶಯ ಬಂದಾಗ ಎಲ್ಲಿಯಾದರೂ ಹೆಚ್ಚು ಕಡಿಮೆ ಆದರೆ ಇವರನ್ನು ವಿಲ್ ಟೇಕ್ ಇಮ್ ಟು ಟಾಸ್ಕ್ ಅಂತ ಆ ಒಂದು ಪರಿಸ್ಥಿತಿ ಬರ್ತದೆ ಈಗ ಒಂದು ರಾಜ್ಯದ ಮುಖ್ಯಮಂತ್ರಿಯಾಗಿ ನೈತಿಕ ಬೆಂಬಲವನ್ನು ವೈದ್ಯರಿಗೆ ಕೊಡಬೇಕಿತ್ತು ಈ ಸಂದರ್ಭದಲ್ಲಿ ಮಮತಾ ಬ್ಯಾನರ್ಜಿ ಆಡಿದಂಥ ಮಾತು ಎಷ್ಟು ಸಮಂಜಸ ನಾವು ಪೊಲಿಟಿಕ್ಸ್ ಮೇಲೆ ಕಮೆಂಟ್ ಮಾಡೋದು ಕೂಡ ಇದು ಅಸಮಂಜಸ ಪೊಲಿಟಿಕ್ಸ್ ಮೇಲೆ ನಾವು ಕಮೆಂಟ್ ಮಾಡುವಾಗಿಲ್ಲ ನಾವು ಇಷ್ಟನ್ನೇ ಕೇಳೋದು ಡಾಕ್ಟರ್ ಆಗಿ ನಮಗೆ ಒಂದು ಲೀಗಲ್ ಪ್ರೊಟೆಕ್ಷನ್ ಕೊಡಿ ಒಂದು ಪವರ್ಫುಲ್ ಲಾ ತನ್ನಿ ಲಾ ತಂದು ಡಿಟರೆನ್ಸ್ ಅಂತ ಹೇಳ್ತೀವಿ ನಾವು ಒಂದು ಎರಡು ದೇಶದಲ್ಲಿ ಇಡೀ ದೇಶದಲ್ಲಿ ಒಂದು ಎರಡು ವ್ಯಕ್ತಿಗಳನ್ನು ಹಿಡಿದು ಯಾರು ಮಾರಣಾಂತಿಕ ಹಲ್ಲೆ ಮಾಡಿದ್ದಾರೆ ಅವರ ಮೇಲೆ IPC ಸೆಕ್ಷನ್ 302 ಅಥವಾ ಜೀವಾವಧಿ ಶಿಕ್ಷೆನ ಅಥವಾ ಯಾವುದೇ ರೀತಿಯ ಒಂದು ಶಿಕ್ಷೆಯನ್ನು ಕೊಡುವಂತ ಶಿಕ್ಷೆಯನ್ನು ಕೊಟ್ಟರೆ ದಾಟ್ ಬಿಕಮ್ಸ್ ಹೆದರಿಕೆ ಅದು ವೈರಲ್ ಆಗಬೇಕು ಅದು ಆ ಶಿಕ್ಷೆ ಕೊಟ್ಟದ್ದು ಇಟ್ ಶುಡ್ ಸ್ಪ್ರೆಡ್ ನಾವು ಹೀಗೆ ಮಾಡಿದರೆ ನಮಗೆ ನಾಳೆ ಜೈಲಲ್ಲಿ ಕೂತ್ಕೊಂಡು ಜೀವಮಾನ ಪರ್ಯಂತ ಇರಬೇಕಾಗ್ತದೆ ಈಗ ಆ ಥರ ಶಿಕ್ಷೆ ಇಲ್ಲ ಶಿಕ್ಷೆ ಇದ್ದರೂ ಕೂಡ ಆ ಪೇಷಂಟ್ಗಳು ಡಾಕ್ಟರ್ ಮೇಲೆ ಇಷ್ಟು ಅಪವಾದ ಹಾಕಿ ಅವರಿಂದ ಏನಾದರೂ ಇದನ್ನು ತಗೊಳ್ಳಿಕ್ಕೆ ಪ್ರಯತ್ನ ಮಾಡ್ತಾರೆ ಅವರ ಹೆಸರು ಹಾಳು ಮಾಡೋದು ಅವರ ಇಡೀ ಪ್ರೊಫೆಷನ್ ಹಾಳು ಮಾಡೋದು ಆ ಒಂದು ಹೆದರಿಕೆಯ ಒಂದು ಬಿದ್ರಿಂದ ಡಾಕ್ಟರ್ಸ್ ಕೂಡ ಹೆದರ್ತಾರೆ ಹಾಗಾದ್ರೆ ಸೆಟ್ಲ್ ಮಾಡುವ ಅಂತ ಹೇಳ್ಬಿಟ್ಟು ಆ ಪ್ರಶ್ನೆ ಬರ್ತದೆ ಸೆಟ್ಲ್ ಮಾಡುವಾಗ ಏನಾಗುತ್ತೆ ಅಂತ ಹೇಳಿದ್ರೆ ಆ ಶಿಕ್ಷೆಯಿಂದ ತಪ್ಪಿ ಹೋಗ್ತದೆ ಆ ವ್ಯಕ್ತಿ ಶಿಕ್ಷೆಯಿಂದ ತಪ್ಪಿಸ್ಕೊಳ್ತಾನೆ ಯಾಕಂದ್ರೆ ನೀವು ಮಾಡಿದ ತಪ್ಪು ಅಂತ ಹೇಳ್ಬಿಟ್ಟು ವ್ಯಕ್ತಿ ಪೇಷಂಟ್ ಡಾಕ್ಟರ್ ಮೇಲೆ ಅಕ್ಯೂಸ್ ಮಾಡಿದಾಗ ಆ ಒಂದು ರೀತಿಯ ಇದಿದೆ ಸರ್ಕಾರದವರು ಮಧ್ಯಪ್ರವೇಶಿಸಿ ಪೊಲೀಸ್ ಕೇಸ್ ಅಥವಾ ಒಂದು ಸೋ ಮುಟ್ಟೋ ಕೇಸ್ ಅಂತ ಹೇಳ್ತೇವೆ ನಾವು ಕಂಪ್ಲೇಂಟ್ ಮಾಡಬೇಕಂತಿಲ್ಲ ಈ ಥರ ಒಂದು ಇನ್ಫಾರ್ಮೇಶನ್ ಸಿಕ್ಕಿದ್ರೆ ಆ ವ್ಯಕ್ತಿಯನ್ನು ಹಿಡಿದು ಶಿಕ್ಷೆಯನ್ನು ಕೊಡುವಂಥ ಈಗ ಪೋಕ್ಸೋ ಇದ್ದಾಗೆ ಹೌದು ಅದು ಯಾವ ರೀತಿ ಮಾಡ್ತಾರೆ ಆ ಥರ ಒಂದು ಡಾಕ್ಟರ್ಸ್ ಟ್ರೀಟ್ಮೆಂಟ್ ಬಂದಾಗ ಹಾಸ್ಪಿಟ್ಲಲ್ಲಿ ಅಥವಾ ಕ್ಲಿನಿಕಲ್ಲಿ ಈ ಥರ ಬಂದಾಗ ಗೌರ್ಮೆಂಟ್ ಮಾಡಿದರೆ ಮಾತ್ರ ಇದರಿಂದ ಒಂದು ಹೆದರಿಕೆಯ ಡಿಟ್ರೆನ್ಸ್ ಕ್ಯಾನ್ ಡೆವಲಪ್ ವಿತ್ ದ ಪೇಷಂಟ್ಸ್ ಅಂಡ್ ಪೇಷಂಟ್ ಪಾರ್ಟಿ ಈ ಕಡೆಯಿಂದ ಡಾಕ್ಟರ್ಗಳು ಕೂಡ ಅವರದ್ದು ಕಮ್ಯುನಿಕೇಷನ್ ಸಾಮಾಜಿಕ ಬದ್ಧತೆ ಬೇಕು ಭದ್ರತೆ ಬೇಕು ನಾವೀಗ ಡಾಕ್ಟರ್ಸ್ ನಾವೀಗ ಟ್ರೀಟ್ಮೆಂಟ್ ಮಾಡುವಾಗ ನಾವು ಕೂಡ ನಮ್ಮ ಲಿಮಿಟೇಷನ್ ಅರ್ಥ ಮಾಡ್ಕೊಳ್ಬೇಕು ಈಗ ನಾನು ನನಗೆ ಗೊತ್ತಿರೋದು ಇಷ್ಟು ನಾನು ಎಲ್ಲ ಮಾಡ್ತೇನೆ ಅಂತ ಹೇಳ್ಬಿಟ್ಟು ತೊಗೊಂಡ್ಬಿಟ್ಟು ಮತ್ತು ನಾಳೆ ಪೇಷಂಟಿಗೆ ಒಂದು 3-4 ಲಕ್ಷ ಬಿಲ್ ಆದಮೇಲೆ ಇದು ನನಗೆ ಆಗೋದಿಲ್ಲ ನೀವು ಬೇರೆ ಕಡೆ ಹೋಗಿ ಅಂತ ಹೇಳಿದ್ರೆ ಆಗ ಡಾಕ್ಟರ್ದು ಕೂಡ ತಪ್ಪಿದೆ ಅದರಲ್ಲಿ ಸೊ ಐ ವಿಲ್ ನಾಟ್ ಸೇ ದ್ಯಾಟ್ ಇಟ್ ಈಸ್ ಆಲ್ವೇಸ್ ದ ಪೇಷಂಟ್ಸ್ ಹೂ ಆರ್ ಎಟ್ ಫಾಲ್ಟ್ ವಿ ಆರ್ ಆಲ್ಸೋ ಎಟ್ ಸಮ್ ಟೈಮ್ಸ್ ವಿ ಆರ್ ಎಟ್ ಫಾಲ್ಟ್ ವಿ ಶುಡ್ ನೋ ಅವರ್ ಲಿಮಿಟೇಷನ್ ವಿ ಶುಡ್ ಗೈಡ್ ದ ಪೇಷಂಟ್ ಪ್ರಾಪರ್ಲಿ ನೋಡಿ ಇದು ಇಷ್ಟು ನನ್ನಿಂದ ಆಗೋದಿಲ್ಲ ಯು ಹ್ಯಾವ್ ಟು ಗೋ ಟು ಹೈಯರ್ ಸೆಂಟರ್ ಮೊದಲೇ ಹೇಳಬೇಕು ಅದು ಅರ್ಧಂಬರ್ಧ ಮಾಡಿಕೊಂಡು ಮತ್ತೆ ಆಗುದಿಲ್ಲ ಅಂತ ಹೇಳುವಾಗ ಆವಾಗ ನಾರ್ಮಲ್ ಪೇಷಂಟ್ ವೈಲೆಂಟ್ ಆಗಿ ಆಗ್ತದೆ ಸೊ ಅದರಿಂದ ಈಕ್ವಲ್ ರೆಸ್ಪಾನ್ಸಿಬಿಲಿಟಿ ಇದ್ದಾಗ ನಾವು ಅದನ್ನು ಇಬ್ರು ಒಟ್ಟಿಗೆ ಕೂತ್ಕೊಂಡು ಮಾತಾಡ್ಕೊಂಡು ದಟ್ಸ್ ವಾಟ್ ಇಸ್ ಕಾಲ್ಡ್ ಸಂವಹನ ಅಂತ ಹೇಳ್ತೇವೆ ನಾವು ಕೌನ್ಸಿಲಿಂಗ್ ಅಂತ ಹೇಳ್ತೇವೆ ಪ್ರೀ ಟ್ರೀಟ್ಮೆಂಟ್ ಕೌನ್ಸಿಲಿಂಗ್ ಮೇಜರ್ ಪ್ರಾಬ್ಲಮ್ ಇದ್ದರೆ ಹೀಗೆ ಆಗಬಹುದು ಅಥವಾ ಒಂದು 100 ಪೇಷಂಟಲ್ಲಿ ಒಂದು ವೈರಲ್ ಫೀವರ್ ಅಂತಿದ್ದಾಗ ನಾವು ಅಡ್ಮಿಷನ್ ಹೇಳುವಾಗ ಹೇಳಬೇಕು ಪೇಷಂಟಿಗೆ ಯಾಕೆ ಅಡ್ಮಿಟ್ ಮಾಡ್ತೇವೆ ಅಂತ ಹೇಳಿದ್ರೆ ಸಮ್ ಪೇಷಂಟ್ಸ್ ಗೆಟ್ ಇನ್ ಕ್ಯಾನ್ ಗೆಟ್ ಇನ್ ಟು ಕಾಂಪ್ಲಿಕೇಶನ್ ಯು ಪ್ಲೀಸ್ ಸಿ ದಟ್ ಸಚ್ ಕಾಂಪ್ಲಿಕೇಶನ್ಸ್ ಇರೋ ಬರೋ ಮೊದಲೇ ನೀವು ಅಲ್ಲಿ ಅದ್ರ ಒಂದು ದೊಡ್ಡ ಇನ್ಸ್ಟಿಟ್ಯೂಷನ್ಗೆ ಹೋಗಿ ಟ್ರೀಟ್ಮೆಂಟ್ ಮಾಡಿ ಅಂತ ಹೇಳಿದಾಗ ಪೇಷಂಟ್ ಪಾರ್ಟಿ ವಿಲ್ ವೈದ್ಯರು ಅದೇ ರೀತಿಯಲ್ಲಿ ರೋಗಿ ಇಬ್ಬರೂ ಕೂಡ ಇಂತಹ ಈ ಪ್ರಚಲಿತದಲ್ಲಿರುವಂಥ ವಿದ್ಯಮಾನಕ್ಕೆ ಕಾರಣರಾಗ್ತಾರೆ ಇಬ್ಬರು ಒಟ್ಟುಗೂಡಿ ಮಾತನಾಡಿದರೆ ಒಟ್ಟುಗೂಡಿ ಇದರ ಬಗ್ಗೆ ಸೂಕ್ತ ಸಲಹೆ ಸೂಚನೆಗಳನ್ನು ಕೊಟ್ಟರೆ ಇಂಥ ಸಮಸ್ಯೆಗಳು ಬರಲಿಕ್ಕಿಲ್ಲ ಅಂತ ಹೇಳ್ತಾರೆ ಅವರು ಹೇಳ್ತಿದ್ದಾರೆ ಇಬ್ಬರೂ ಕೂಡ ಕಾರಣ ಕೆಲವೊಮ್ಮೆ ಕೆಲವು ಘಟನೆಗಳಿಗೆ ಅಂತ ಹೇಳಿ ರೋಗಿಯೂ ಕಾರಣನಾಗ್ತಾನೆ ವೈದ್ಯನೂ ಕಾರಣನಾಗ್ತಾನೆ ಡಾಕ್ಟ್ರೆ ತಾವು ಹೇಳಿದಿರಿ ಹೇಗಂತ ಹೇಳಿದರೆ ಈಗಿನ ಟ್ರೀಟ್ಮೆಂಟ್ ಕಾಸ್ಟ್ ಅದರ ಮೇಲೆ ಒಂದು ರೀತಿಯ ಹೆದರಿಕೆ ಪೇಷಂಟ್ಗೆ ಇರುತ್ತೆ ಅಥವಾ ಪೇಷಂಟ್ ಪಾರ್ಟಿಗೆ ಇರುತ್ತೆ ಅಷ್ಟು ಖರ್ಚು ಮಾಡಿ ಕೊಡುವ ಡೆತ್ ಆದರೆ ಸಮಸ್ಯೆ ಅಂಥೇಳಿ ನಿಜವಾಗಿ ಈಗ ಆಸ್ಪತ್ರೆಗಳನ್ನೆಲ್ಲ ಪ್ರೈವೇಟ್ ಆಸ್ಪತ್ರೆಗಳನ್ನು ನೋಡಿದರೆ ಸದರೊಂದು 5-star ಹೋಟೆಲ್ನಾಗಿದೆ ಅವರು ಇನ್ವೆಸ್ಟ್ಮೆಂಟ್ ಮಾಡಿದ್ದಾರೆ ಸಣ್ಣ ಒಂದು ರೋಗ ಒಂದು 2-3
ಟ್ಯಾಬ್ಲೆಟ್ನಲ್ಲಿ ಗುಣ ಆಗುವಂಥದ್ದು, ಅಂಥವರಿಗೆ ನೀವು ಅಡ್ಮಿಟ್ ಮಾಡಿ ಅಂತ ಹೇಳ್ತೀರಿ, ಒಂದು ವಾರ ಇಡ್ತೀರಿ, ಒಂದು ರೀತಿಯಲ್ಲಿ ಒಂದು ಕಮರ್ಷಿಯಲೈಸೇಷನ್ ಅಂತ ಹೇಳಿ. ದೇರ್ ಇಸ್ ಎ ಕಮ್ಯುನಿಕೇಷನ್ ಗ್ಯಾಪ್ ಬಿಟ್ವೀನ್ ಲೈಕ್ ವಾಟ್ ಯು ರೈಟ್ಲಿ ಟೋಲ್ಡ್ ಪೇಷಂಟ್ಸ್ ಅಂಡ್ ಡಾಕ್ಟರ್ಸ್, ಕಾರ್ಪೊರೇಟೈಸೇಷನ್ ಅಂತ ಹೇಳ್ತೀವಿ ನಾವು. ದಟ್ಸ್ ಎ ರಾಂಗ್ ಟ್ರೆಂಡ್ ವಿಚ್ ಇಸ್ ಡೆವಲಪ್ಡ್. ಮೊದಲು ಕುಟುಂಬ ವೈದ್ಯಕೀಯ ಪದ್ಧತಿ ಇತ್ತು, ಪ್ರೈಮರಿ ಕೇರ್, ಸೆಕೆಂಡರಿ ಕೇರ್, ಸಣ್ಣ ಸಣ್ಣ ಆಸ್ಪತ್ರೆ ಇತ್ತು, ಮತ್ತು ರೆಫರಲ್ ಸೆಂಟರ್ ಇತ್ತು. ಈಗ ಏನಿದೆ ಅಂತ ಹೇಳಿದರೆ ಡಾಕ್ಟ್ರು, ಪೆರಿಫೆರಲ್ ಡಾಕ್ಟ್ರು ಒಬ್ಬರು ಒಬ್ಬರು ಡೈರೆಕ್ಟ್ಲಿ, ನೆಕ್ಸ್ಟ್ ಇಸ್ ಕಾರ್ಪೊರೇಟ್ ಸೆಟಪ್. ಸೊ ಸೆಟಪ್ ಇಸ್ ಬಿಗ್, ಕಾಸ್ಟ್ ಆಫ್ ಎಜುಕೇಷನ್ ಇಸ್ ಬಿಗ್, ಎಸ್ಟಾಬ್ಲಿಷ್ಮೆಂಟ್ ಕಾಸ್ಟ್ ಇಸ್ ಬಿಗ್, ಇನ್ವೆಸ್ಟ್ಮೆಂಟ್ ಇಸ್ ಬಿಗ್, ಎಕ್ವಿಪ್ಮೆಂಟ್ಸ್ ಆರ್ ಕಾಸ್ಟ್ಲಿ, ಡಿಮ್ಯಾಂಡ್ ಇಸ್, ಎಕ್ಸ್ಪೆಕ್ಟೇಷನ್ ಇಸ್ ವೆರಿ ಹೈ ಫ್ರಮ್ ದ ಪೇಷಂಟ್. ಸಮ್ ಕ್ಯಾಟಗರಿ ಆಫ್ ಪೇಷಂಟ್ಸ್ ದೇ ಎಕ್ಸ್ಪೆಕ್ಟ್ ಎವ್ರಿಥಿಂಗ್ ಟು ಬಿ. ಸೊ ಯು ಕೆನಾಟ್, ನೀವೊಂದು ಈಗ ಒಂದು 5-star ಹೋಟ್ಲಲ್ಲಿ ಹಾಕ್ಬಿಟ್ಟು, ಇವನ ಹತ್ರ ದುಡ್ಡಿಲ್ಲ, ಅವನಿಗೆ ನಾನು 10 rupees ಚಹಾ ಕೊಡ್ತೇನೆ, ದುಡ್ಡು ಇದ್ದಿರುತ್ತೆ 100 rupees ಚಹಾ ಕೊಡ್ತೇನೆ ಅಂತ ಹೇಳಿದ್ರೆ ಆಗೋದಿಲ್ಲ. ಯು ಹ್ಯಾವ್ ಟು ಗಿವ್ ಕಾರ್ಪೊರೇಟ್ ರೇಟ್. ಅಲ್ಲಿ ಹೋದಾಗ ದೆರ್ ಆರ್ ಈಕ್ವಲ್ ನಂಬರ್ ಆಫ್ ಪೇಷಂಟ್ಸ್, ನಮಗೆ ಆ ಟೆಸ್ಟ್ ಮಾಡಲಿಲ್ಲ, ನಮಗೆ MRI ಸ್ಕ್ಯಾನ್ ಮಾಡಲಿಲ್ಲ, ನಮಗೊಂದು TMT ಮಾಡಬೇಕಿತ್ತು, ನಮಗೊಂದು ಆಂಜಿಯೋಗ್ರಫಿ ಮಾಡಬೇಕಂತೇಳಿ ಕೇಳ್ತಾರೆ. ಇದು ಯಾವ ಪೇಷಂಟಿಗೆ ಯಾವ ರೀತಿಯಲ್ಲಿ ಟ್ರೀಟ್ಮೆಂಟ್ ಮಾಡಬೇಕಂಥೇಳಿ ಡಾಕ್ಟರ್ಗಳನ್ನು ಡಿಸೈಡ್ ಮಾಡುವಂಥ ಆ ಒಂದು ಪರಿಕಲ್ಪನೆ ಡಾಕ್ಟರ್ಗಳಿಗೆ ಇರೋದಿಲ್ಲ. ಯು ಗಿವ್ ದ ಸೇಮ್ ಲೆವೆಲ್ ಆಫ್ ಟ್ರೀಟ್ಮೆಂಟ್ ಟು ಎವ್ರಿಬಡಿ ಹೂ ಕಮ್ಸ್ ಟು ದಟ್ ಸೆಟಪ್. ಸೊ ಇದು ನಮ್ಮದು ಈಗ ಸಿಸ್ಟಮೇ, ಈಗ ಮೆಡಿಕಲ್ ಸಿಸ್ಟಮಲ್ಲಿ ಮೊದಲು ಇದ್ದ ಈಗ 3-tier ಸಿಸ್ಟಮ್ ಅಂತೇಳಿತ್ತು ಮೆಡಿಕಲ್ ಟ್ರೀಟ್ಮೆಂಟ್, ವಿಚ್ ಇಸ್ ದೇರ್ ಇನ್ UK ನೌ ಆಲ್ಸೋ. ಆಲ್ ಪೇಷಂಟ್ಸ್ ಕೆನಾಟ್ ಗೋ ಟು ಕಾರ್ಪೊರೇಟ್ ಹಾಸ್ಪಿಟಲ್ಸ್ ಆರ್ ಡೈರೆಕ್ಟ್ ಹಾಸ್ಪಿಟಲ್ಸ್, ಡೈರೆಕ್ಟ್ ಹೋಗೋ ಹಾಗಿಲ್ಲ, ಇವ್ರು ರೆಫರ್ ಮಾಡಿದ್ರೆ ಮಾತ್ರ ಹೋಗ್ತಾರೆ. ಅದು ಇಲ್ಲದಿದ್ದರಿಂದ ಈ ಮಧ್ಯಮ ಕ್ಯಾಟಗರಿ ಆಫ್ ನರ್ಸಿಂಗ್ ಹೋಮ್ಸ್ ಅಥವಾ ಹಾಸ್ಪಿಟಲ್ಗಳು ಹೋದಾಗ ಅದರಲ್ಲಿ ನಷ್ಟ ಯಾರಿಗೆ ಅಂತ ಹೇಳಿದರೆ ಆ ಪ್ರಾಕ್ಟೀಸ್ ಮಾಡೋ ಡಾಕ್ಟ್ರಿಗೆ ನಷ್ಟ. ಒಂದು ಈಗ ನಾನೊಂದು ಸಣ್ಣದೊಂದು ಸೆಟಪ್ ಮಾಡಿಟ್ಕೊಂಡಿದ್ದೆ, ನನ್ನ ಹತ್ರ ಪೇಷಂಟ್ ಇಲ್ಲದಿದ್ದಾಗ ನಾನು ಹೇಗೆ ಸರ್ವೈವ್ ಆಗೋದು? ಐದರ್ ಐ ಹ್ಯಾವ್ ಟು ಸಕಮ್ ಟು ದ್ಯಾಟ್ ಪರ್ಟಿಕ್ಯುಲರ್ ಕಲ್ಚರ್, ಕಾರ್ಪೊರೇಟ್ ಕಲ್ಚರ್ಗೆ ನಾನು ಅಲ್ಲಿ ಹೋಗಿ ಜಾಸ್ತಿ ಚಾರ್ಜ್ ಮಾಡಿ ದುಡ್ಡು ತೊಗೊಳ್ಬೇಕು, ಅಥವಾ ನಾನು ಪೆರಿಫೆರಲ್ಲಿ ಕೂತ್ಕೊಂಡು ಏನು ಮಾಡಿದರೆ ನಾನು ಸರ್ವೇ ಆಗುವಂಥದ್ದಿಲ್ಲ. ಸೊ ನಾನು ಪರೋಕ್ಷ ಕಾರಣ ಅಂತ ಹೇಳಿದ ನಾನು ಇದೇ ಈಗ. ಸೊ ಜನರು ಅದನ್ನು ಅರ್ಥ ಮಾಡ್ಕೊಳ್ಬೇಕು, ಜನರು ಅದನ್ನು ಡೆವಲಪ್ ಮಾಡಬೇಕು. ದುರದೃಷ್ಟವಶಾತ್ ನಮ್ಮ ಸರ್ಕಾರದವರು ಇಂಥ ಕಾನೂನು ತಂದು ಬಿಟ್ಟಿದ್ದಾರೆ. ಮಧ್ಯಮದ ವರ್ಗ, ಈ ಮಿಡ್ಲ್ ಕ್ಲಾಸ್ ಹೇಗೆ ಈಗ ನಮ್ಮ ಟ್ಯಾಕ್ಸಲ್ಲಿ ಹೇಗೆಲ್ಲ ನಾವು ಸಫರ್ ಆಗ್ತೇವೆ, ಮಿಡ್ಲ್ ಕ್ಲಾಸ್ ಡಾಕ್ಟರ್ಸ್, ಐ ಆಮ್ ನಾಟ್ ಟೆಲಿಂಗ್ ಇ ಕ್ಲಾಸ್ ಇನ್ ಟರ್ಮ್ಸ್ ಆಫ್ ದುಡ್ಡು ಅಥವಾ ಇದಲ್ಲ, ಮಿಡ್ಲ್ ಕ್ಲಾಸ್ ಆಫ್ ಸರ್ವಿಸ್ ಪ್ರೊವೈಡರ್ ಆಫ್ ಡಾಕ್ಟರ್ಸ್ ಹ್ಯಾವ್ ಬೀನ್ ಕರ್ಬ್ಡ್ ಬೈ ದ ಗೌರ್ಮೆಂಟ್ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್. ಇಟ್ ಈಸ್ ಪ್ರಾಬಬ್ಲಿ ಡಿಫಿಕಲ್ಟ್. ನಾವು ಈಗ ಕುಟುಂಬ ವೈದ್ಯಕೀಯ ಪದ್ಧತಿಯನ್ನು ನಾವು ಪುನಃ ಮಾಡಲಿಕ್ಕೆ ಹೋಗುವಾಗ MBBS ಡಾಕ್ಟರ್ಸ್ ಪ್ರಾಕ್ಟೀಸ್ ಮಾಡೋರು ಯಾರೂ ಇಲ್ಲ ಈಗ. ಯಾಕಂದರೆ ಎವ್ರಿಬಡಿ ಈಸ್ ಐಯಿಂಗ್ ಫಾರ್ ಎ ಸ್ಪೆಷಾಲಿಟಿ. ಸ್ಪೆಷಾಲಿಟಿ ಮಾಡಿದಾಗ ಆಗಲೇಬೇಕು, ಆಗಲೇಬೇಕು. ಸ್ಪೆಷಾಲಿಟಿ ಮಾಡಿದಾಗ ಅವ್ರಿಗೆ ಸೆಟಪ್ ಅದು ಕಾರ್ಪೊರೇಟ್ ಸೆಟಪ್ ಬೇಕು. ಸೊ ನಾವೇ ಒಂದು 20-30 ವರ್ಷದಲ್ಲಿ ವಿ ಹ್ಯಾವ್ ಗಾಟ್ ಇನ್ ಟು ದಿಸ್ ವೆಬ್ ಆಫ್ ಕಾರ್ಪೊರೇಟೈಸೇಷನ್ ಆಫ್ ದ ಪ್ರೈವೇಟ್ ಪ್ರಾಕ್ಟೀಸ್. ಐ ಆಮ್ ನಾಟ್ ಟೆಲಿಂಗ್ ಇಲ್ಲ, ಗೌರ್ಮೆಂಟ್ ಅವರು ದೇ ಲೆಟ್ ದಮ್ ಅಪ್ಗ್ರೇಡ್ ದ ಗೌರ್ಮೆಂಟ್ ಹಾಸ್ಪಿಟಲ್ಸ್, ಎಲ್ಲ ಫೆಸಿಲಿಟಿ ಕೊಡಲಿ. ಸೊ ಪೇಷಂಟಿಗೆ ಏನು ಪ್ರಾಬ್ಲಮ್ ಆಗೋದಿಲ್ಲ, ಡಾಕ್ಟರ್ ಈ ಕಡೆ ಸಂಬಳ ಕೊಡಲಿ. ನಮ್ಮಲ್ಲಿ ಏನು ಕೊಡಿ ನೋಡು, ಜವಾನರು, ಪೊಲೀಸರು ಅಥವಾ ಈಗ ಲೈಫ್ ಸೇವಿಂಗ್ ಡಾಕ್ಟರ್ಸ್, ಗೌರ್ಮೆಂಟ್ ಅವರು ಹೇಗೆ ನಮ್ಮನ್ನು ನಡೆಸ್ಕೊಳ್ತಾರೆ, ಯಾವ ರೀತಿಯಲ್ಲಿ ನಮಗೆ ಇದು ಮಾಡ್ತಾರೆ ಅಂತ ಹೇಳಿದ್ರೆ ಗೌರ್ಮೆಂಟ್ ಇವರಿಗೆ ಗೊತ್ತು. ವಿ ಆರ್ ರೂಲ್ಡ್ ಬೈ ದ ಪೊಲಿಟಿಷಿಯನ್ಸ್, ವಿಚ್ ದೇ ಮೇ ನಾಟ್ ಹ್ಯಾವ್ ದ ಪ್ರಾಪರ್ ಇದು, ಒಂಥರ ಇನ್ಪುಟ್ ಬರಲಿಕ್ಕಿಲ್ಲ. ಎಲ್ಲೋ ಒಂದು ಡೆಲ್ಲಿಯಲ್ಲಿ ಕೂತ್ಕೊಂಡು ಅಥವಾ ಬೆಂಗಳೂರಲ್ಲಿ ಕೂತ್ಕೊಂಡು ಯಾರೋ ಒಂದು IAS ಆಫೀಸರ್ಸ್ ಏನಾದ್ರು ಮಾಡ್ಕೊಂಡು ಒಂದು ರೂಲ್ ಮಾಡಿಬಿಡ್ತಾರೆ, ಅದು ಯಾವ ರೀತಿಯಲ್ಲಿ ಪೆರಿಫೆರಲ್ ಎಫೆಕ್ಟ್ ಆಗ್ತದೆ ಅಂತೇಳಿ ಅವರಿಗೆ ಒಂದು ಪರಿಕಲ್ಪನೆ ಮಾಡೋದಿಲ್ಲ, ಅವರು ಕೇಸ್ ಸ್ಟಡಿ ಮಾಡೋದಿಲ್ಲ. ಆದ್ದರಿಂದ ಇದರಲ್ಲಿ ಪೆಟ್ಟು ಯಾರಿಗೆ? ನಮಗೂ ಪೆಟ್ಟು, ಡಾಕ್ಟರ್ಸ್ಗೆ ಪೆಟ್ಟು, ಪ್ಲಸ್ ಪೇಷಂಟ್. ಆ್ಯನ್ ಆರ್ಡಿನರಿ ಪೇಷಂಟ್ ಫಾರ್ ನೀವು ಹೇಳಿದಾಗೆ ಒಂದು ವೈರಲ್ ಫೀವರಿಗೆ ಪೆರಿಫೆರಲ್ಲಿ ಏನಿಲ್ಲ ಮಾರೆ, ಒಂದು 2 days ಕಡಿಮೆ ಆಗ್ತದೆ ಅಂತ ಹೇಳಿದ್ರೆ ಅವನಿಗೆ ಧೈರ್ಯ ಇಲ್ಲ, ಅವನು ಅಲ್ಲಿ ಹೋಗ್ತಾನೆ. ಅಲ್ಲಿ ಹೋದಾಗ ಟೆಸ್ಟ್ ಮಾಡಿದಾಗ ಒಂದು 34,000 ಬಿಲ್ ಆಗ್ತದೆ. ಅಲ್ಲಿ ಮತ್ತೆ ಬೊಬ್ಬೆ ಹೊಡೆದು ಬಿಟ್ಟು ಆ ಡಾಕ್ಟರ್ಸಿಗೆ ಬೈತಾನೆ. ಹೂ ಇಸ್ ರೆಸ್ಪಾನ್ಸಿಬಲ್ ಫಾರ್ ದಿಸ್? ಸೊ ವಿ ಆರ್ ಆ್ಯಸ್ ಎ ಟೀಮ್, ಆ್ಯಸ್ ಎ ಸೊಸೈಟಿ ವಿ ಆರ್ ರೆಸ್ಪಾನ್ಸಿಬಲ್. ಪೊಲಿಟಿಷಿಯನ್ ಶುಡ್ ಸಿಟ್ ಥಿಂಕ್, ಟೇಕ್ ಸಮ್ ಒಪಿನಿಯನ್ ಫ್ರಮ್ ದ ಪೆರಿಫೆರಲ್ ಇದು ಡಾಕ್ಟರ್ಸ್. ನಮ್ಮ ಈಗ ಲಾಸ್ಟ್ ಟೈಮ್ KPME ಸ್ಟ್ರೈಕ್ ಟೈಮಲ್ಲಿ ಎಷ್ಟು ಜನ ಆವಾಗ ಒಂದ್ಸರ್ತಿ ಹೀಗೆ ಸ್ಟ್ರೈಕ್ ಆಗಿದ್ದ, ಅದು ಕಂಟಿನ್ಯೂಸ್ ಇತ್ತು, ಅದು ಕಂಟಿನ್ಯೂಸ್ ಇತ್ತು. ಅದು ಆ ಒಂದು ಈ ಥರ ಒಂಥರ ಟೀಮ್ ವರ್ಕ್ ಇಲ್ದಿದ್ದಾಗ ಈ ಪ್ರಾಬ್ಲಮ್ ಎಲ್ಲ ಎರಪ್ಟ್ ಆಗ್ತದೆ. ಸರಿ, ಯಾರನ್ನು ಬೈದು ಪ್ರಯೋಜನ ಇಲ್ಲ. ಸರಿ, ಈಗ ನಮ್ಮ ಹಳ್ಳಿಯಲ್ಲಿ ಒಂದು 2-3 ಡಾಕ್ಟರ್ಸ್ಗಳಿದ್ದಾರೆ, ಒಂದು ಸಣ್ಣ ಸಣ್ಣ ವಿಚಾರಗಳಿಗೆ ಅವರು ಒಂದು ಚೀಟ್ ಕೊಡ್ತಾರೆ, ನೀವು ಇಂಥ ಹಾಸ್ಪಿಟಲ್ಗೆ ಹೋಗಿ ಉಡುಪಿ, ನೀವು ಇಂಥ ಹಾಸ್ಪಿಟಲ್ಗೆ ಹೋಗಿ ಇಂಥ ಡಾಕ್ಟ್ರಿಗೆ ಹೋಗಿ ಅಂತೇಳಿ. ನಿಜವಾಗಿ ಅದು ಅಗತ್ಯ ಇರುವುದಿಲ್ಲ, ಅವರಿಗೆ ಅಲ್ಲಿ ಟ್ರೀಟ್ಮೆಂಟ್ ಮಾಡ್ಬೋದಿತ್ತಲ್ಲ. ಇದು ದೊಡ್ಡ ಆಸ್ಪತ್ರೆಗಳ ಕಮಿಷನ್ ಏನು ಇವರಿಗೆ ಸಿಗುತ್ತೆ ದೀಪಳೆ ಸಂದರ್ಭದಲ್ಲಿ? ನಾನು ಅದನ್ನು ಇಲ್ಲ ಅಂತಲೇ ನಾನು ನಿಮಗೆ ಹೇಳಲಿಕ್ಕೆ ಆಗೋದಿಲ್ಲ, ಬಿಕಾಸ್ ದ ಹೋಲ್ ವರ್ಲ್ಡ್ ರನ್ಸ್ ಆನ್ ಕಮಿಷನ್ ನೌ. ಐ ಶುಡ್ ಬಿ ವೆರಿ ಫ್ರ್ಯಾಂಕ್. ಎಸ್, ಕಮಿಷನ್ ಅಂತ ಹೇಳಿದರೆ ಅದನ್ನು ನಿಮಗೆ ಯಾವ ರೀತಿಯಲ್ಲಿ ಬರ್ತದೆ? ಕೆಲವರು ಹೇಳ್ತಾರೆ ಅದನ್ನು ಪ್ರಾಫಿಟ್ ಶೇರಿಂಗ್ ಅಂತ ಹೇಳ್ತಾರೆ,
ಕೆಲವರು ಹೇಳ್ತಾರೆ ಅದನ್ನು ಕಾಂಪ್ಲಿಮೆಂಟ್ ಅಂತ ಹೇಳ್ತಾರೆ, ಕೆಲವರು ಅದನ್ನು ಬ್ರೈಬ್ ಅಂತ ಹೇಳ್ತಾರೆ, ಇನ್ಸೆಂಟಿವ್ ಅಂತ ಹೇಳ್ತಾರೆ, ಏನು ಬೇಕಾದ್ರೆ ಹೇಳ್ತಾರೆ. ಅದನ್ನು ಇಲ್ಲ ಅಂತ ಹೇಳಲಿಕ್ಕೆ ಆಗೋಲ್ಲ, ಯಾಕಂದರೆ ಇಲ್ಲ ಅಂತ ಹೇಳಿದರೆ ನಾಳೆ ನೀವು ಒಂದು ನನಗೆ ಒಂದು ಲೈವ್ ಕೇಸ್ ತಂದು ತೋರಿಸ್ತೀರಾ, ನಾವಾಗ ನಾವು ಅದನ್ನು ಹೇಳಿದ್ರು. ಅದನ್ನು ಆಗದ ಹಾಗೆ ನೋಡ್ಕೊಳ್ಳುವಂಥ ಜವಾಬ್ದಾರಿ ಪೇಷಂಟ್. ಈಗ ನಿಮಗೆ ಯು ಹ್ಯಾವ್ ಗಾಟ್ ರೈಟ್ ಟು ಚೂಸ್. ಈಗ ಸಿನ್ಸ್ ಯು ಆರ್ ಎ ಫ್ರೀ ಇಂಡಿವಿಜುವಲ್, ಯು ಹ್ಯಾವ್ ಗಾಟ್ ರೈಟ್ ಟು ಚೂಸ್. ನಿಮಗೆ ಒಂದು ಪರ್ಟಿಕ್ಯುಲರ್ ಈ ಡಾಕ್ಟ್ರು ನನಗೆ ಕರೆಕ್ಟಾಗಿ ಗೈಡ್ ಮಾಡೋದಿಲ್ಲ ಅಂತ ಹೇಳಿದರೆ ಯು ಹ್ಯಾವ್ ಗಾಟ್ ರೈಟ್ ಟು ರೆಫ್ಯೂಸ್ ಹಿಮ್. ಯು ಗೋ ಟು ಎ ಡಾಕ್ಟರ್ whom you feel that is doing not of this sort of antate. So neeve hogi aa ondu bonina olage hogi sikkibiddu naan matte olage illi trap aad antu helidre yarigu bailikka madlikka agudilla. So neeve helidre you have right to choose antu helidre, right to choose. Sari, ಈಗ ನೀವು ಮಾತನಾಡುವಾಗ ಹೇಳಿದರೆ ನನಗೆ ಈ ಟೆಸ್ಟ್ ಮಾಡಲಿಲ್ಲ, ನೀವು ಈ ಟೆಸ್ಟ್ ಮಾಡಬೇಕಿತ್ತು, ಇದು ಪೇಷಂಟೇ ಎಲ್ಲ ಹೇಳಿದರೆ ಇದರಲ್ಲಿ ಪೇಷಂಟ್ ಯಾರು ಡಾಕ್ಟರ್ ಯಾರು ಅಂತ ಸಮಸ್ಯೆ ಬರುತ್ತೆ. ದಟ್ ಈಸ್ ಬಿಕಾಸ್ ಆಫ್ ದ ನಾಲೆಜ್ ಈಸ್ ಇಂಪಾರ್ಟೆಡ್ ಬೈ ದ ಅವೈಲೇಬಲ್ ಮೀಡಿಯಾ, ಪ್ರಿಂಟ್ ಮೀಡಿಯಾ. ನಮ್ಮ ಹತ್ರ ಈಗ ಒಂದು ಜ್ವರಕ್ಕೆ ಬಂದರೆ ಡಾಕ್ಟರ್ ನೀವು ಟೆಸ್ಟ್ ಮಾಡಿದ್ದೀರಾ ಅಂತ ಹೇಳ್ತಾರೆ. ನಾನು ಹೇಳಬೇಕಾದ್ರೆ ಬ್ಲಡ್ ಟೆಸ್ಟಲ್ಲಿ ನಿಮಗೆ ಡಯಾಗ್ನೋಸಿಸ್ ಸಿಗೋದು ಟು ದ ಟ್ಯೂನ್ ಆಫ್ 70-75% ಮಾತ್ರ. ಇನ್ನು ಉಳಿದ ನಿಮ್ಗೆ 100% ಬೇಕಾದರೆ ಡಾಕ್ಟರ್ಸ್ ಕ್ಲಿನಿಕಲ್ ಎಕ್ಸ್ಪೀರಿಯನ್ಸ್, ಡಾಕ್ಟರ್ಸ್ ಎಕ್ಸ್ಪೀರಿಯನ್ಸ್ ಆಫ್ ಹ್ಯಾಂಡ್ಲಿಂಗ್ ಸಚ್ ಪೇಷಂಟ್ಸ್, ದಟ್ ಈಸ್ ಮೋರ್ ಇಂಪಾರ್ಟೆಂಟ್. ನೀವು ಅದನ್ನು ಯಾವ ರೀತಿಯಲ್ಲಿ ಇಂಟರ್ಪ್ರಿಟ್ ಮಾಡ್ತಾರೆ, ಅವ್ರು ನಿಮಗೆ ಪೇಷಂಟ್ಗಳೇ ನಿಮ್ಗೆ ಡಿಕ್ಟೇಟ್ ಮಾಡ್ತಾರೆ ಈ ಟೆಸ್ಟ್ ಮಾಡಿದ್ರೆ ನೀವು ಅದು ಮಾಡಿದ್ರೆ ನೀವು ಹೇಗೆ ಹೇಳಿದ್ರಿ ಇಲ್ಲ ಅಂತ ಹೇಳಿದ್ಬಿಟ್ಟು. ಸೊ ಆವಾಗ ಪ್ರಶ್ನೆ ಬರ್ತದೆ. ಈಗ ಕುಟುಂಬ ವೈದ್ಯಕೀಯ ಇದರಲ್ಲಿ ನಿಮ್ಗೊಂದು ಲಾಭ ಇತ್ತು, ಈ ಫ್ಯಾಮಿಲಿ ಹಿಸ್ಟ್ರಿ ಅಂತ ಹೇಳಿ, ಕರೆಕ್ಟ್, ತಂದೆ ಹೇಗಿದ್ದ ಸಮಸ್ಯೆ, ಆವಾಗ ನಿಮಗೊಂದು ಅದು ಸುಲಭ ಇತ್ತು. ಹೌದು, ಮತ್ತೆ ಅವರಿಗೊಂದು ನಮ್ಮ ಮೇಲೆ ವಿಶ್ವಾಸ. ಹೌದು, ನಂಬಿಕೆ ಬೇಕಲ್ಲ, ನನಗೆ ಈ ದೇವರ ಮೇಲೆ ನಂಬಿಕೆ ಇದ್ರೆ ಮಾತ್ರ ನಾನು ಆ ದೇವಸ್ಥಾನಕ್ಕೆ ಹೋಗ್ತೇನಲ್ವಾ. ಒಂದು ವೈದ್ಯನ ಮೇಲೆ ನಂಬಿಕೆ ಎಷ್ಟು ಪ್ರಮಾಣದಲ್ಲಿ ಇರಬೇಕು ಹೇಳಿ. ಅಲ್ಲ ಅಲ್ವೇನು, ನಾನು ಒಂದು ವಿಷಯ ಹೇಳೋದು ನಿಮಗೆ. ಈಗ ಇದೆಲ್ಲ ಈಗ ಒಂದು ಒಬ್ಬ ವ್ಯಕ್ತಿ ಈಗ ಅವ್ರು ದೇವಸ್ಥಾನಕ್ಕೆ ಹೋಗ್ತಾರೆ, ದೇವ್ರ ಹತ್ರ ಹೋಗ್ತಾರೆ, ಅವರಿಗೆ ಬೇಕಾದದ್ದು ಸಿಗಲಿಲ್ಲ. ಕ್ಯಾನ್ ಈ ಅಕ್ಯೂಸ್ ದ ಗಾಡ್? ನೋ ನೋ. ಹೀ ಗೋಸ್ ಟು ಎ ಫ್ರೂಟ್ ವೆಂಡರ್, ಒಂದು ಕಿಲೋ ಆ್ಯಪಲ್ ತಗೊಳ್ತಾನೆ, ಒಂದು ಎರಡು ಮೂರು ಹಾಳಿತ್ತು. ಕ್ಯಾನ್ ಯು ಅಕ್ಯೂಸ್ ದಟ್ ಪರ್ಸನ್ ದಟ್ ಯು ಹ್ಯಾವ್ ಟ್ರೀಟೆಡ್ ಮೀ? ನೋ. ಯು ಗೋ ಟು ಎನಿ ಅದರ್ ಶಾಪ್, ಸಮಥಿಂಗ್ ಇಸ್ ಸಮಥಿಂಗ್, ಜ್ಯೋತಿಷರ ಹತ್ರ ಹೋಗ್ತಾರೆ, ಸಕ್ಸಸ್ ಆಗಲಿಲ್ಲ. ಕ್ಯಾನ್ ಯು ಅಕ್ಯೂಸ್ ದೆಮ್? ನೋ. ಆದರೆ ಡಾಕ್ಟರ್ ಹತ್ರ ಬಂದರೆ ಥಿಂಗ್ಸ್ ಹ್ಯಾವ್ ನಾಟ್ ಹ್ಯಾಪನ್ಡ್ ಆ್ಯಸ್ ಪರ್ ಹಿಸ್ ಎಕ್ಸ್ಪೆಕ್ಟೇಷನ್, ಹೀ ವಿಲ್ ಅಕ್ಯೂಸ್ ದ ಡಾಕ್ಟರ್. ದಟ್ ಈಸ್ ದ ವೆರಿ ಸ್ಯಾಡ್ ಸಿಚುವೇಶನ್ ವಿ ಆರ್ ಲಿವಿಂಗ್ ನೌ. ವಿ ಆರ್ ದ ಓನ್ಲಿ ಪೀಪಲ್, ದಟ್ ಇಸ್ ವೈ ಐ ಟೋಲ್ಡ್ ಪ್ರಾಬಬ್ಲಿ ಇದೊಂದು ಸಾಂಕ್ರಾಮಿಕ ರೋಗ. ದಟ್ ಈಸ್ ದ ರೀಸನ್ ಐ ಆಮ್ ಟೆಲಿಂಗ್ ಯು ದಟ್ ಡಾಕ್ಟರ್ ಕಮ್ಯುನಿಟಿ ಇಸ್ ಬಿಕಮಿಂಗ್ ಏಲಿಯನ್ ಕಮ್ಯುನಿಟಿ, ಬಿಕಾಸ್ ಸೆಲೆಕ್ಟಿವಿಟಿ ಇಸ್ ದೇರ್ ಟು ಅಬ್ಯೂಸ್ ಅಸ್, ಆ್ಯಂಡ್ ಅಕೌಂಟಬಿಲಿಟಿ ನಮಗೆ ಬೇರೆನೆ. ಪಾಲಿಟಿಷಿಯನ್ಸಿಗೆ, ಎಂಜಿನಿಯರ್ಸಲ್ಲಿ ಪಬ್ಲಿಕ್ ರೋಡ್ ಮಾಡಿದ ಆಕ್ಸಿಡೆಂಟ್ ಆಗಿ ಸಾಯ್ತಾರೆ, ಅಥವಾ ಯಾವುದೋ ಒಂದು ಎಲೆಕ್ಟ್ರಿಕಲ್ ರಾಂಗ್ ಇದರಿಂದ ಸಾಯ್ತಾರೆ, ವೈರ್ ಬಿದ್ದು ಎಂಥದ್ದಾಗ್ತಾ ಸಾಯ್ತಾರೆ. ಎಲ್ಲಿ ಹೋದರೂ ಕೂಡ ಯಾರಿಗೂ ಅಕೌಂಟಬಿಲಿಟಿ ನಮ್ಮ ಮೇಲೆ ಅಕ್ಯೂಸ್ ಮಾಡುವಷ್ಟು ಅವ್ರ ಮೇಲೆ ಯಾರು ಮಾಡೋದಿಲ್ಲ. ಒಂದು ರಾಂಗ್ ರೋಡ್ ಒಂದು ಸಿಗ್ನಲ್ ಇಂದ ಆಗಲಿ ಯಾವುದೋ ಒಂದು ಇದಾಗ್ಬಿಟ್ಟು ಪೇಷಂಟ್ ಅನ್ಸೈಂಟಿಫಿಕ್ ಆಗಿ ಎಷ್ಟೋ ಜನ ಜೀವ ಕಳ್ಕೊಳ್ತಾರೆ. ವೈ ವಿ ಆರ್ ದ ಓನ್ಲಿ ಸ್ಪೆಸಿಫಿಕ್ ಪ್ರೊಫೆಷನ್ ವಿಚ್ ಆರ್ ಟಾರ್ಗೆಟೆಡ್ ಬೈ ದ ಪೇಷಂಟ್ಸ್, ಅಂಡ್ ಫಾರ್ ಹೂಸ್ ಮಿಸ್ಟೇಕ್? ಓಕೆ, ದೇರ್ ಆರ್ ಬ್ಲ್ಯಾಕ್ ಶೀಪ್ಸ್ ಇನ್ ಎವ್ರಿ ಪ್ರೊಫೆಷನ್, ಸೊ ವಿ ವಿಲ್ ನಾಟ್ ಸೇ ದಟ್. ವಿಚ್ ಕ್ಯಾನ್ ಹ್ಯಾಪನ್ ಇನ್ ಅಕಾಡೆಮಿಕ್ ಇನ್ಸ್ಟಿಟ್ಯೂಷನ್ಸ್, ರಿಲಿಜಿಯಸ್ ಇನ್ಸ್ಟಿಟ್ಯೂಷನ್ಸ್, ಅಥವಾ ಈ ಪಬ್ಲಿಕ್ ಸೆಕ್ಟರಲ್ಲಿ ಎಲ್ಲ ಕಡೆ ಬ್ಲ್ಯಾಕ್ ಶೀಪ್ಸ್ ಇದ್ದಾವೆ. ನೀವು ಅವರನ್ನು ಹಿಡ್ಕೊಂಡ್ಬಿಟ್ಟು ಅಕ್ಯೂಸ್ ಮಾಡ್ತೀರಾ ಅವರಿಗೆ? ಇಲ್ಲ. ಬಟ್ ವೈ ದಿ ಸೆಲೆಕ್ಟಿವಿಟಿ ಟು ಡಾಕ್ಟರ್ಸ್? ನಾವು ನಿಮ್ಮ ಸೋಷಿಯಲ್ ಮೀಡಿಯಾ ಅಥವಾ ನಿಮ್ಮ ಮೀಡಿಯಾ ಮುಖಾಂತರ ನಾವು ಪೇಷಂಟ್ಗಳಿಗೆ ಅಷ್ಟೇ ಕೇಳೋದು. ನೀವು ಒಂದು ವಿಶ್ವಾಸ ಇಟ್ಟಾಗ ನೀವು ನಿಮ್ಮ ಲಿಮಿಟೇಷನ್ಸ್ ನೋಡ್ಕೊಂಡಿದ್ದು ಮಾಡಿ. ಯು ಹ್ಯಾವ್ ಗಾಟ್ ದ ಲಿಬರ್ಟಿ ಟು ರೆಫ್ಯೂಸ್ ಮೀ? ಎಸ್, ಯು ಹ್ಯಾವ್ ಗಾಟ್ ದ ಲಿಬರ್ಟಿ ಟು ರೆಫ್ಯೂಸ್ ಕೆ ಎಮ್ ಸಿ? ಬೇಡ ಅಂದರೆ ಬೇಡ, ಕೆ ಎಮ್ ಸಿ ನಮ್ಗೆ ಅಲ್ಲಿ ಹೋದ್ರೆ ಇದು ಮಾಡ್ತಾರೆ, ಬೇಡ. ಆರ್ ಎನ್ ಭಟ್ ಹತ್ರ ಹೋದ್ರೆ ಅವರು ಬ್ಯಾಡ್ ಬೈ ದ ಟೆಸ್ಟ್ ಎಲ್ಲ ಮಾಡ್ತಾರೆ, ಅಡ್ಮಿಟ್ ಮಾಡ್ತಾರೆ, ಬರಬೇಡಿ. ಯು ಗೋ ಟು ಎ ಪರ್ಸನ್ ಹೂಮ್ ಯು ಹ್ಯಾವ್ ಫೇತ್, ದೆನ್ ಯು ಹ್ಯಾವ್ ಗಾಟ್ ದಟ್ ಲಿಬರ್ಟಿ. ವಿ ಆರ್ ನಾಟ್ ಫೋರ್ಸಿಂಗ್ ಯು ಟು ಕಮ್, ಬಟ್ ಆಫ್ಟರ್ ಹ್ಯಾವಿಂಗ್ ಕಮ್ ಯು ಶುಡ್ ಎಕ್ಸಸೈಸ್ ದ ರಿಸ್ಟ್ರೇಂಟ್ ಟು ಎಕ್ಸೆಪ್ಟ್ ದ ಟ್ರೀಟ್ಮೆಂಟ್. ನಿಮಗೆ ಖುಷಿ ಇಲ್ದಾಗ ಬಿಟ್ಟು ಹೋಗಿ. ಈಗ ನಾವು ಹೇಳ್ತೇವೆ ನಮ್ಮ ಹತ್ರ ಬಂದ ರೋಗಿಗಳಿಗೆ, ಅವರಿಗೆ ಸಮಾಧಾನ ಇಲ್ಲದಿದ್ದಾಗ ನಾವು ಹೇಳ್ತೇವೆ ನೀವು ನಮ್ಮ ಟ್ರೀಟ್ಮೆಂಟಲ್ಲಿ ಸಮಾಧಾನ ಆಗಿದ್ರೆ ಯು ಗೋ ಟು ಅ ಡಿಫ್ರೆಂಟ್ ಡಾಕ್ಟರ್ ವೆರ್ ಯು ಗೆಟ್ ಸ್ಯಾಟಿಸ್ಫ್ಯಾಕ್ಷನ್. ಬಟ್ ಡೋಂಟ್ ಅಟ್ಯಾಕ್ ದ ಡಾಕ್ಟರ್, ಬಿಕಾಸ್ ನಾವೀಗ ಒಂದು ಏನೋ ಒಂದು ಟ್ರೀಟ್ಮೆಂಟ್ ಮಾಡುವಾಗ ಒಂದು ನ್ಯಾಚುರಲ್ ಕೋರ್ಸ್ ಆಫ್ ದ ಡಿಸೀಸಲ್ಲಿ ಏನೋ ಪ್ರಾಬ್ಲಮ್ ಆದಾಗ ಇಟ್ಕೊಂಡ್ಬಿಟ್ಟು ಆ ಡಾಕ್ಟ್ರಿಗೆ ಯಾರು ಇಲ್ಲ. ಫಾರ್ ಎಕ್ಸಾಂಪಲ್, ಈಗ ನಾನೊಂದು ನನಗೆ ಒಂದು ವೈಯಕ್ತಿಕ ಸಮಸ್ಯೆ ಇದೆ, ನನಗೆ ಒಂದು ಎರಡು ಪೆಟ್ಟು ಹೊಡೆದ್ಬಿಟ್ರೆ ಹಿ ಮೇ ಬಿಕಮ್ ಸಕಮ್ ಟು ದ ಇಲ್ನೆಸ್, ಗೊತ್ತಾಯ್ತಾ? ಅದೇ ರೀತಿ ಕೆಲವು ಯಂಗ್ ಡಾಕ್ಟರ್ಸ್ ಇದ್ದಾರೆ, ಅವರ ಮೊರಲ್ ಕುಗ್ಗಿ ಹೋಗ್ತದೆ. ಇದು ಮಾಡಿದ್ರಿಂದ ಯಾರಿಗೆ ನಷ್ಟ ಅಂತ ಹೇಳಿದರೆ, ಟೇಕ್ ಇಟ್ ಫ್ರಮ್ ಮೀ, ಇಟ್ ವಿಲ್ ಬಿ ರಿಟರ್ನ್, ನೆಕ್ಸ್ಟ್ ಜನರೇಷನ್ ಆಫ್ ದ ಪೀಪಲ್ ಆರ್ ಗೋಯಿಂಗ್ ಟು ದ ಸಫರರ್ಸ್.
one child, earning member, they may die. This was there in one nearby state in Kerala about 30 years back. They used to hit the doctors for having done wrong things. So I am witnessing that. ಅಲ್ಲಿ ಏನು ಮಾಡ್ತಿದ್ರಂತೆ ನರ್ಸಿಂಗ್ ಹೋಮ್ ಒಳಗೆ ಬರಬೇಕಾದ್ರೆ ನೋಡ್ತಾರೆ, ಸೀರಿಯಸ್ ಇದ್ರೆ ಹೋಗಿ ಅಂತ ಹೇಳುದು. ವೈದ್ಯರಿಗೆ ಸಾಕಾಗಿ ಆಟಿಟ್ಯೂಡ್, ಯಾರು ರಿಸ್ಕ್ ತಗೊಳ್ತಾರೆ, ರೆಸ್ಪಾನ್ಸಿಬಿಲಿಟಿ ತಗೊಳ್ಳಕ್ಕೆ. ಅಂಡ್ ವಿ ಆರ್ ನಾಟ್ ಪ್ರಾಕ್ಟೀಸಿಂಗ್ ದಿಸ್ ಪ್ರೊಫೆಷನ್ ಟು ಅರ್ನ್ ಅವರ್ ಬ್ರೆಡ್. ನಾವೊಂದು ಮೆಡಿಕಲ್ ಕಾಲೇಜಲ್ಲಿ ಟೀಚಿಂಗ್ ಮಾಡಿದ್ರು ಅಥವಾ ಮಾಡಿದ್ರೆ ಸಂಬಳ ಸಿಗ್ತದೆ, ಅವರಿಗೆ ಅಗತ್ಯ ಇದ್ದಾಗ ಬೇಕಾದ ಸರ್ವಿಸ್ ಸಿಗದೆ ಅಥವಾ ಹೆದರಿಕೆ ಬಿಟ್ಟು ಸರ್ವಿಸ್ ಸಿಗದೆ ಕಷ್ಟ ರೋಗಿಗಳಿಗೆ ರೋಗಿ ಸಂಬಂಧವರಿಗೆ ಮುಂದಿನ ಜನರೇಷನ್ಗೆ ಬರ್ದಿಟ್ಟದು ಕಟ್ಟಿಟ್ಟ ಬುತ್ತಿ. ದಿಸ್ ಟ್ರೆಂಡ್ ಕಂಟಿನ್ಯೂಸ್. ಸೊ ಜನರು ಅದನ್ನು ಅರ್ಥ ಮಾಡ್ಕೊಳ್ಬೇಕು, ಯಂಗ್ಸ್ಟರ್ಸ್ ಅದನ್ನು ಅರ್ಥ ಮಾಡ್ಕೊಳ್ಬೇಕು. ಬಾಯಿ ಬಂದಾಗೆ ಬೈಯೋದು, ಯಾಕಂದರೆ ಒಂದು ಡಾಕ್ಟ್ರು ಒಂದು ಟ್ರೀಟ್ಮೆಂಟ್ ಮಾಡುವಾಗ ಹಿ ನೋಸ್ ವಾಟ್ ಈಸ್ ದ ಪ್ರಯಾರಿಟಿ ಫಾರ್ ದ ಪೇಷಂಟ್. ಉದಾಹರಣೆಗೆ ಒಂದು ಬ್ಲೀಡಿಂಗ್ ಬಂದ ಡಾಕ್ಟ್ರು, ಒಂದು ಹಾರ್ಟ್ ಅಟ್ಯಾಕ್ ಬಂದ ಪೇಷಂಟ್ ಬ್ಲೀಡಿಂಗ್ ಜನರಿಗೆ ಕಾಣ್ತದೆ, ರಕ್ತ ಹೋಗ್ತಾ ಉಂಟು ಅಂತ ಹೇಳ್ತಾರೆ. ಹಾರ್ಟ್ ಅಟ್ಯಾಕ್ ಬಂದವನು ಅವನು ಸಾಯಲಿಕ್ಕೆ ತಯಾರಾಗಿದ್ದಾನೆ. ಅವರಿಗೆ ಅಟೆಂಡ್ ಮಾಡುವಾಗ ಇವನಿಗೆ ಅಟೆಂಡ್ ಮಾಡಲಿಲ್ಲ ಅಂತ ಹೇಳ್ಬಿಟ್ಟು ಡಾಕ್ಟ್ರಿಗೆ ಅಟ್ಯಾಕ್, ಇಲ್ಲಿ ಬ್ಲೀಡಿಂಗ್ ಆಗ್ತಾ ಉಂಟು ಇದು ನೋಡಿಬಿಟ್ಟು ಅವರು ಪ್ರಯಾರಿಟಿ ಕೊಡ್ತಾರೆ. ಒಂದು ಬಾಣಾಂತಿ ಟ್ರೀಟ್ಮೆಂಟ್ ಮಾಡೋದು ಪ್ರಯಾರಿಟಿ, ಬಿಕಾಸ್ ಶಿ ಮೇ ಡೈ ಆಫ್ ಬ್ಲೀಡಿಂಗ್. ಇಲ್ಲಿ ಒಂದು ಸಣ್ಣೊಂದು ತಲೆಗೆ ಪೆಟ್ಟಾಗಿ ಬಂದದ್ದು ಅಥವಾ ಕೈಗೆ ಬಂದು ಗಾಯ ಆಗಿರೋ, ನಮಗೆ ಒಂದು ಗಂಟೆ ನೋಡಲೇ ಇಲ್ಲ ಡಾಕ್ಟರ್ ಅಂತ ಹೇಳ್ಬಿಟ್ಟು ಈ ಥರ ಆ ಥರ ಒಂದು ಎಕ್ಯೂಸ್ ಮಾಡ್ತಾರೆ. ವೆರ್ ಆಸ್ ಪಬ್ಲಿಕ್ ಥಿಂಕ್ ದಟ್ ಹೌದು ಡಾಕ್ಟರ್ ನಿರ್ಲಕ್ಷ್ಯ ಮಾಡ್ತಾರೆ. ಪೇಷಂಟ್ ಇದು ವರ್ಡ್ ಮೀನಿಂಗ್ ಇಸ್ ಪೇಷನ್ಸ್. ನಾನು ಒಪ್ತೇನೆ ಕೆಲವು ಡಾಕ್ಟರ್ಸ್ ಅದನ್ನು ಬೇಕಾದ ಕೆಲವು ಸತಿ ನೆಗ್ಲೆಕ್ಟ್ ಮಾಡುವಂಥದ್ದು ಇರ್ಲಿಕ್ಕೆ ಸಾಕು. ದಟ್ ಕ್ಯಾನ್ ಹ್ಯಾಪನ್ ಎವ್ರಿವೇರ್. ನೀವು ಈಗ ಬ್ಯೂರೋಕ್ರಸಿಗೆ ಹೋದ ಒಂದು ಡಿಪಾರ್ಟ್ಮೆಂಟಿಗೆ ಹೋಗಿ ನಿಮ್ಮನ್ನು ನಾಳೆ ಬನ್ನಿ, ಒಂದು ತಿಂಗಳು ಬಿಟ್ಟು ಬನ್ನಿ, ಎರಡು ತಿಂಗಳು ಬಿಟ್ಟು ಮಾಡ್ತೀರಿ, ನೀವು ಅವರಿಗೆ ಎಕ್ಯೂಸ್ ಮಾಡ್ತೀರಾ? ಇಲ್ಲ, ನೀವು ನಿರ್ಲಕ್ಷ್ಯ ಮಾಡಿದಿರಿ, ನನಗೆ ನನ್ನದು ಇಷ್ಟು ಲಾಸ್ ಆಯಿತು, ಇಷ್ಟು ದಿನ ರಜೆ ಆಯಿತು ಅಂತೇಳಿ ಎಷ್ಟು ಜನ ಇದ್ದಾರೆ ರಿಟೈರ್ಡ್ ಪೀಪಲ್ ಅಲ್ಲಿ, ಎಷ್ಟು ಜನ ಇದ್ದಾರೆ? ಎಲ್ಲೋ ಒಂದು ಕಡೆಯಲ್ಲಿ ವೈದ್ಯರು ರಫ್ ಅಂಡ್ ಟಫ್ ಆಗುದು ಇದಕ್ಕೆ ಸೂಕ್ತ ಅಂತ ಅನಿಸ್ತದೆ? ಈಗ ಆಗ್ತಾ ಇದೆ ಆಲ್ವಿನ್, ಐ ಆಮ್ ಟೆಲ್ಲಿಂಗ್ ಯು ದಿಸ್ ಇಸ್ ಗೋಯಿಂಗ್ ಟು ಹ್ಯಾಪನ್. ಎಸ್, ದೇ ಆರ್ ಅಪಾಯಿಂಟಿಂಗ್ ಬೌನ್ಸರ್ಸ್. ಇನ್ನು ಸ್ಟಾರ್ ಹೋಟೆಲ್ ಟೈಪ್ ಬಾರ್ ಟೈಪ್ ಆಗುತ್ತೆ ಇನ್ನು ಮುಂದೆ ಬಂದಾಗ. ಏನು ಆದರೂ ಕೂಡ ಅದಕ್ಕೆ ಪ್ರಿಪೇರ್ ಆಗುವಂಥ ಸಿಚುವೇಶನ್ ಕಾರ್ಪೊರೇಟ್ ಹಾಸ್ಪಿಟಲ್ ಇವಾಗಲೇ ಮಾಡ್ತಾ ಇದ್ದಾರೆ, ಮುಂಬೈಯಲ್ಲಿ. ಹೌದು, ಮುಂಬೈಯಲ್ಲೆಲ್ಲ ಮಾಡ್ತಾ ಇದ್ದಾರೆ. ಯು ಆರ್ ನಾಟ್ ಅಲೌಡ್ ಇನ್ಸೈಡ್, ಯು ಆರ್ ಸೆಲೆಕ್ಟಿವ್ಲಿ ಲಿವಿಂಗ್ ಒನ್ ಆರ್ ಟೂ ಪೀಪಲ್. ಮೋರ್ ದೆನ್ ಒನ್ ಪೀಪಲ್, ತ್ರೀ ಫೋರ್ ಏನಾದರೂ ಅಟ್ ಮಾಡಿದರೆ ದೇ ವಿಲ್ ಹ್ಯಾವ್ ದಟ್ ಇದು ಫಿಸಿಕಲ್ ಕೌಂಟರ್ ಅಟ್ಯಾಕ್. ಸೊ ಆ ಥರ ಕಾಲ್ ಬಂದಾಗ ಈ ಅದರ್ ಐದರ್ ಗೌರ್ಮೆಂಟ್ ಶುಡ್ ಟೇಕ್ ಆ್ಯಕ್ಷನ್. ಸಡನ್ಲಿ ಬಂದು ನಾನ್ ಬೈಲೇಬಲ್ ವಾರಂಟ್ ಆಗಿ ಅರೆಸ್ಟ್ ಮಾಡಿದರೆ ಆ ಸಿಚುವೇಶನ್ ತಪ್ಪಬೋದು. ಇಲ್ಲ ಆದರೆ ಏನಾಗ್ತಂದ್ರೆ ದಿಸ್ ವಿಲ್ ಬಿ ಎ ಫಿಸಿಕಲ್ ವಾರ್ ಬಿಟ್ವೀನ್ ದ ಪೇಷಂಟ್. ಸಾಧಾರಣವಾಗಿ ಡಾಕ್ಟ್ರೆ ನಮ್ಮಲ್ಲಿ ಏನಾಗಿದೆ ಅಂತ ಹೇಳಿದ್ರೆ, ಈ ವೈದ್ಯಕೀಯ ಕ್ಷೇತ್ರದ ವೈದ್ಯಕೀಯ ಮಂತ್ರಿ ಅಥವಾ ಉನ್ನತ ವೈದ್ಯಕೀಯ ಶಿಕ್ಷಣ ಮಂತ್ರಿ ಇವರೆಲ್ಲ ಅವರಿಗೆ ಅದರ ಬಗ್ಗೆ ನಾಲೆಜ್ ಇರುವುದಿಲ್ಲ. ಈ ಬಾರಿಯ ಕೇಂದ್ರ ಸರ್ಕಾರದಲ್ಲಿ ಮೋದಿ ಗೌರ್ಮೆಂಟ್ನಲ್ಲಿ ಕೇಂದ್ರ ಆರೋಗ್ಯ ಸಚಿವ ಡಾಕ್ಟರ್ ಹರ್ಷವರ್ಧನ್ ಅಂಥೇಳಿ ಅವರು ನಿನ್ನೆ ಮಮತಾ ಬ್ಯಾನರ್ಜಿಗೆ ಪತ್ರ ಬರೆದು ವೈದ್ಯರಲ್ಲಿ ಒಂದು ಕ್ಷೇಮವಾಗಿ ಮಾತನಾಡಿಕೊಳ್ಳಿ, ಒಂದು ಕೂಲಾಗಿ ಬನ್ನಿ, ಒಂದು ಇದಕ್ಕೆ ಬನ್ನಿ ಅಂತೇಳಿ ಈಗ ಮಾತುಕತೆ ನಡೀತಾ ಇಲ್ಲ ಇದೆ. ನಾನು ಕೇಳುವಂಥದ್ದು, ನಿಜವಾಗಿ ಆಸ್ಪತ್ರೆಗೆ ತಂದಂಥ ಪೇಷಂಟ್ ಸರಿ ಇರ್ತಾನೆ, ಮತ್ತೆ ಡೆತ್ ಹೇಗೆ ಆಗುತ್ತೆ? ದೇರ್ ಆರ್ ನ್ಯಾಚುರಲ್ ಕಾಂಪ್ಲಿಕೇಶನ್ಸ್ ಆಫ್ ಎವ್ರಿ ಡಿಸೀಸ್. ಈಗ ನಾನು ಉದಾಹರಣೆ ಹೇಳಬೇಕಾದ್ರೆ, ಎದೆನೋವು ಬಂದು ಗೋಲ್ಡನ್ ಅವರ್ ಅಂತ ಇರ್ತದೆ, ಒಂದು 5-6 ಗಂಟೆ ಒಳಗೆ ಟ್ರೀಟ್ಮೆಂಟ್ ಮಾಡಿದರೆ ಹಿ ಕೆನ್ ಕಮ್ ಸರ್ವೈವ್. ಇವರು ನಿನ್ನೆ ರಾತ್ರಿಯಿಂದ ಎದೆನೋವು ಇದ್ದದ್ದನ್ನು ನೆಕ್ಸ್ಟ್ ದಿನ ರಾತ್ರಿ ತಗೊಂಡು ಬಂದಾಗ ಸೆಲ್ಫ್ ಮೆಡಿಕೇಶನ್ ಎಲ್ಲ ಮಾಡಿಬಿಟ್ಟು, ಗ್ಯಾಸ್ಟ್ರಿಕ್ ಕಷಾಯ ಎಲ್ಲ ಮಾಡಿ ಕುಡಿದು ಅಥವಾ ಒಂದು ಸ್ಟೇಜಿಗೆ ಬಂದಾಗ, ಹಿ ಮೇ ಕೋಇನ್ಸಿಡೆಂಟಲಿ ಗೆಟ್ ಇನ್ ಟು ಕಾಂಪ್ಲಿಕೇಶನ್ ಆ್ಯಂಡ್ ಡೈ. ಈಗ ಬ್ಲೀಡಿಂಗ್ ಆಗ್ತಾ ಇರಬೇಕಾದ್ರೆ ಶಾಕ್ ಸ್ಟೇಜಿಗೆ ಹೋಗ್ತಾರೆ. ಶಾಕ್ ಸ್ಟೇಜ್ ಬಿಟ್ಟು ಇಷ್ಟು ಲೋ ಲೆವೆಲ್ ಆಫ್ ಬ್ಲಡ್ ಪ್ರೆಷರ್ ಬಂದ ಮೇಲೆ ದರ್ ಇಸ್ ಸಮ್ ಸ್ಟೇಜ್ ಕಾಲ್ಡ್ ಇಸ್ ಇರಿವರ್ಸಿಬಲ್ ಶಾಕ್. ನೀವು ಯಾರು ನಿಮಗೆ ಹುಟ್ಟಿಸಿದ ದೇವರು ಬಂದು ಇದು ಮಾಡಿದ್ರು ಅವನಿಗೆ ಸೇವ್ ಮಾಡ್ಲಿಕ್ಕೆ ಆಗೋದಿಲ್ಲ. ಆ ಟೈಮಲ್ಲಿ ಇಫ್ ಯು ಹ್ಯಾಪನ್ಸ್ ಟು ಬಿ ಇನ್ ಎ ಮೆಡಿಕಲ್ ಇನ್ಸ್ಟಿಟ್ಯೂಷನ್, ಪೀಪಲ್ ಥಿಂಕ್ ದಟ್ ಅಲ್ಲಿಂದ ಬರುವಾಗ ನೋಡ್ಕೊಂಡು ಬಂದಿದ್ರು, ಇಲ್ಲಿ ಬಂದಾಗ ಡೆತ್ ಆಯ್ತು. ರಾಂಗ್ ಅಸಂಪ್ಷನ್. ಸೊ ಲ್ಯಾಕ್ ಆಫ್ ನಾಲೆಜ್ ಅಬೌಟ್ ದ ಡಿಸೀಸ್, ದ ಡಾಕ್ಟರ್ಸ್ ಹ್ಯಾವ್ ಟು ಎಕ್ಸ್ಪ್ಲೈನ್ ದಟ್. ನೀವು ನೋಡಿ, ಯು ಮಿಸ್ಡ್, ಈಗ ಪ್ಯಾರಾಲಿಸಿಸ್ ಆಗೋದಾಗ್ಲಿ, ದರ್ ಇಸ್ ಫಾರ್ ಎವ್ರಿ ಟ್ರೀಟ್ಮೆಂಟ್ ದರ್ ಇಸ್ ಸಮಥಿಂಗ್ ಕಾಲ್ಡ್ ಇಸ್ ಗೋಲ್ಡನ್ ಅವರ್. ಗೋಲ್ಡನ್ ಅವರ್ ಆ ಒಳಗೆ ಟ್ರೀಟ್ಮೆಂಟ್ ಸಿಗ್ಬೇಕು, ಟ್ರೀಟ್ಮೆಂಟ್ ಸಿಕ್ಕಿದ್ರೆ ದರ್ ಚಾನ್ಸ್ ಆಫ್ ಸರ್ವೈವಲ್. ಸರ್ವೈವಲ್ ನೀವೊಂದು ಬಂಡೆಕಲ್ಲಿಂದ ಜಾರ್ತಾ ಹೋಗ್ತೀರಿ, ಜಾರುವಾಗ ಒಂದು ಲೆವೆಲ್ ತನಕ ನಿಮ್ಮನ್ನು ಕೈ ಹಿಡಿದು ಎಳಿಬಹುದು, ಜಾರು ಇಷ್ಟು ಕೆಳಗೆ ಬರ್ತೀರಿ ನಿಮಗೆ ಎಳಿಲಿಕ್ಕೆ ಆಗೋದಿಲ್ಲ. ಸೊ ದೆನ್ ಡೋಂಟ್ ಎಕ್ಯೂಸ್ ದ ಪರ್ಸನ್ ಹೂ ಇಸ್ ಸ್ಟ್ಯಾಂಡಿಂಗ್ ಅಪ್, ಯು ಆರ್ ನಾಟ್ ಪುಲ್ಡ್ ಮೀ, ದಟ್ಸ್ ವೈ ಐ ಡೈಡ್. ಯು ಆರ್ ಸ್ಲಿಪ್ಡ್ ಟು ದ ಸಚ್ ಎ ಲೋ ಲೆವೆಲ್ ದಟ್ ವಿ ಆರ್ ನಾಟ್ ಏಬಲ್ ಟು ರಿವೈವ್ ಯು. ಸೊ ಈ ವಿಷಯವನ್ನು
ಪೇಷಂಟ್ಗಳು ಪೇಷಂಟ್ ಪಾರ್ಟಿ ಅರ್ಥ ಮಾಡ್ಕೊಳ್ಬೇಕು. ಇಲ್ಲ ಸ್ವಾಮಿ, ನಾವು ಒಂದು ಹೇಳ್ತೇವೆ ನಾವು ನಿಮಗೆ, ನೀವು ಕಾಂಪ್ಲಿಕೇಶನ್ ಆಗಿದೆ, ನಿಮ್ಮನ್ನು ನಾವು ಕೊಟ್ಟುಕೊಂಡು ನಿಮ್ಮನ್ನು ನಿಮ್ಮ ಜೀವ ತೆಗೆಯುವಂಥದ್ದು ನಮಗೆ ಏನು ಲಾಭ ಉಂಟಾ? ವೈಯಕ್ತಿಕ ಲಾಭ ಅಲ್ಲ, ನಮ್ಮ ನಾವು ನಮ್ದು ನಮ್ಗೆ ಅಂತಃಕರಣ ಉಂಟಾ? ಅದು ಆರ್ ವಿ ಸಿಟಿಂಗ್ ದೇರ್ ಫಾರ್ ದ್ಯಾಟ್ ಟು ಕಿಲ್? ಈಗ ಬಾಣಂತಿ ಪೇಷಂಟಿಗೆ ಕೆಲವು ಸರ್ತಿ ಡಿ ಐ ಸಿ ಆಗಿ ಬ್ಲೀಡಿಂಗ್ ಆಗಿ ಸಾಯ್ತಾರೆ. ಒಂದು ಎಷ್ಟೋ ಒಂದು ಒಂದೇ ಸ್ಟ್ಯಾಟಿಸ್ಟಿಕ್ಸ್ ಇದೆ, 100ರಲ್ಲಿ 1, 1,000ರಲ್ಲಿ 4 ಯಾರಿಗೆ ಆಗ್ತಂತ ಹೇಳಲಿಕ್ಕೆ ಆಗೋದಿಲ್ಲ. ಸೊ ವಿ ಆರ್ ಟೇಕಿಂಗ್ ಪ್ರಿಕಾಷನ್ ಫಾರ್ ಎವ್ರಿ ಒನ್, ಬಟ್ 1 or 2 occasions ಇಟ್ ಕ್ಯಾನ್ ಹ್ಯಾಪನ್ ಇನ್ ಸಚ್ ಎ ವೇ. ದೀಸ್ ಆರ್ ಕಾಲ್ಡ್ ಎಸ್ ಮೆಡಿಕಲ್ ಆಕ್ಸಿಡೆಂಟ್ಸ್. ನೀವು ಎಷ್ಟೇ ಪರ್ಫೆಕ್ಟ್ ಡ್ರೈವಿಂಗ್ ಇದ್ದರೂ ಕೂಡ ಮೆಡಿಕಲ್ ಆಕ್ಸಿಡೆಂಟ್, ಆಕ್ಸಿಡೆಂಟಲ್ ಪ್ರಾಬ್ಲಮ್ಸ್ ಇನ್ ಮೆಡಿಸಿನ್. ಒಳಗೆ ಒಂದು ಅಯೋರ್ಟ ರಪ್ಚರ್ ಆಗ್ತದೆ ಸಡನ್ ಆಗಿ, ಮನೆಯಿಂದ ಬರೋ ಹತ್ತನೂ ಗೊತ್ತಾಗೋದಿಲ್ಲ, ನೋವು ನೋವು ಅಂತ ಹೇಳ್ತಾರೆ. ಇಲ್ಲಿ ಬಂದ ಕೂಡಲೇ ಸಡನ್ಲಿ ಇರಿವರ್ಸಿಬಲ್ ಶಾಕ್ ಆ್ಯಂಡ್ ಪೇಷಂಟ್ ಡೈಸ್. ದೇರ್ ಇಸ್ ನೋ ಪ್ರಾಬ್ಲಮ್ ದ ಬ್ಲೇಮ್ ಕಮ್ಸ್ ಆನ್ ದ ಡಾಕ್ಟರ್. ಹಾಸ್ಪಿಟಲ್ನ ಪುಡಿ ಮಾಡಿದರು, ಒಂದು ಠಾಣದಲ್ಲಿ ಎಷ್ಟೋ ವರ್ಷದಿಂದ ಒಂದು ಹಾಸ್ಪಿಟಲನ್ನು ಪುಡಿ ಮಾಡಿ ಅವ್ರು ಪ್ರಾಕ್ಟೀಸ್ ಬಂದ್ ಮಾಡಿಬಿಟ್ಟು, ಹಾಸ್ಪಿಟಲ್ನ ಬಂದ್ ಮಾಡಿಬಿಟ್ಟು ಸುಮ್ಮನೆ ಮನೇಲಿ ಕುತ್ಕೊಂಡ್ಬಿಟ್ಟಿದ್ದಾರೆ. ಸೊ ಹೀಗೆ ಮಾಡಿದಾಗ ಲಾಸ್ ಇಸ್ ಫಾರ್ ದ ಸೊಸೈಟಿ ಸಾಮಾನ್ಯವಾಗಿ. ಸೊ ಇದರಲ್ಲಿ ನೀವು ಹೇಳಿದ ಒಂದು ನಾವೇನು ಎರಡೂ ಸೈಡಲ್ಲಿ ನಾವು ವಿಶ್ಲೇಷಣೆ ಮಾಡಬೇಕಾಗ್ತದೆ. ನಾವು ಹೇಳಿದ್ರೆ ನಾವು ಕೂಡ ಡಾಕ್ಟರ್ಸ್ ಕೂಡ ವಿ ಹ್ಯಾವ್ ಟು ಸೆಟ್ ಅವರ್ ಹೌಸ್ ಪ್ರಾಪರ್ಲಿ, ನಾವು ಕರೆಕ್ಟಾಗಿ ಕಮ್ಯುನಿಕೇಟ್ ಮಾಡಬೇಕು, ವಿ ಹ್ಯಾವ್ ಟು ಅಪ್ಡೇಟ್ ಅವರ್ ನಾಲೆಜ್, ವಿ ಶುಡ್ ನೋ ಅವರ್ ಲಿಮಿಟೇಷನ್ಸ್, ವಿ ಶುಡ್ ಗೈಡ್ ದ ಪೇಷಂಟ್, ಆ್ಯಂಡ್ ದ ಪೇಷಂಟ್ ಆಲ್ಸೋ ಶುಡ್ ಬೆಸ್ಟ್ ಆಫ್ ನಾಲೆಜ್ ದೇ ಶುಡ್ ಏಬಲ್ ಟು ಸೆಲೆಕ್ಟ್ ದ ಡಾಕ್ಟರ್ ಆ್ಯಂಡ್ ದೇ ಶುಡ್ ಸರೆಂಡರ್ ಟು ದ ಡಾಕ್ಟರ್. ದೇ ಆರ್ ಹ್ಯಾವಿಂಗ್ ಎ ಚಾನ್ಸ್ ಆಫ್ ಸೆಲೆಕ್ಟಿಂಗ್. ಯಾ, ವಿ ಆರ್ ನಾಟ್ ಫೋರ್ಸಿಂಗ್ ದ ಪೇಷಂಟ್ ಟು ಕಮ್ ಟು ಅಸ್, ಐ ಆಮ್ ಗೋಯಿಂಗ್ ಟು ಡೂ ದಿಸ್ ಕಮ್ ಹಿಯರ್. ಇಲ್ಲ, ಯು ಆರ್ ದ ಫ್ರೀ ಬರ್ಡ್ ಟು ಡಿಸೈಡ್. ನಾವು ಡಾಕ್ಟರ್ ನೀವು ಹೇಳಿದಿರಿ ಅಪ್ಡೇಟ್ ಆಗಬೇಕಂತ, ಒಂದು ಒಳ್ಳೆಯ ಶಬ್ದ ಇದು. ಇದು ಶಿಕ್ಷಕರಿಗೂ ಅನ್ವಯಿಸ್ತದೆ, ಇಂಜಿನಿಯರ್ಸ್ಗಳು ಅನ್ವಯಿಸ್ತದೆ, ಅಥವಾ ತತ್ವಜ್ಞಾನಿಗಳಿಗೂ ವಿಜ್ಞಾನಿಗಳಿಗೂ ಅನ್ವಯಿಸ್ತದೆ, ಡಾಕ್ಟರ್ಗಳಿಗೆ ಹೇಗೆ ಅನ್ವಯಿಸ್ತದೆ? ಹೌ ಟು ವಿ ಹ್ಯಾವ್ ಗಾಟ್ ರೆಗ್ಯುಲರ್ ಕಂಟಿನ್ಯೂಡ್ ಮೆಡಿಕಲ್ ಎಜುಕೇಷನ್ ಪ್ರೋಗ್ರಾಮ್, ನಮಗೆ ಕ್ರೆಡಿಟ್ ಅವರ್ಸ್ ಅಂತ ಪಾಯಿಂಟ್ಸ್ ಇದೆ ಅಪ್ ಟು ನಾಲೆಜ್. ಒಂದು ವಿ ಹ್ಯಾವ್ ಟು ಪ್ರಾಬಬ್ಲಿ ಡೂ ಎಕ್ಸಾಮ್ಸ್ ಒನ್ಸ್ ಇನ್ 5 years or 10 years. ಇಸ್ ಇಟ್ ಸಮ್ ಡೆವಲಪ್ಡ್ ಕಂಟ್ರಿ? ಇಟ್ ಇಸ್ ದೇರ್. ಅಪ್ಡೇಟ್ ಮಾಡಿ ಬೇಸಿಕ್ ಒಂದು ಲೆವೆಲಿಗೆ ಬರಬೇಕು. ಇದು ನಮ್ಮ ಹಳೆಯ ನಾಲೆಜ್ ಇಟ್ಕೊಂಡ್ಬಿಟ್ಟು ಅದನ್ನೇ ನಾನು ಮಾಡಿದ್ದನ್ನೇ ಸರಿ ಅಂತ ಹೇಳ್ಕೊಂಡು ತಿಳ್ಕೊಂಡು ಟು ಕಾಸ್ ಡ್ಯಾಮೇಜ್ ಟು ದ ಪೇಷಂಟ್, ಇಟ್ಸ್ ನಾಟ್ ಫೇರ್. ಸೊ ನಾವು ಅಪ್ಡೇಟ್ ಆಗುವಂಥೇಳಿದ್ರೆ ನಾವು ನಮ್ಮ ಇತ್ತೀಚೆಗೆ ಇಲ್ಲ, ನಮ್ಗೆ ಗೊತ್ತಿಲ್ಲದಿದ್ದರೆ ನಮ್ಗೆ ಗೊತ್ತಿಲ್ಲ ಅಂತೇಳಿ ಹೇಳುವಂಥ ಒಂದು ಸೌಜನ್ಯ ಇರಬೇಕು ಡಾಕ್ಟರ್ ಹತ್ರ. ನಮ್ಮ ಡಾಕ್ಟರ್ ಹತ್ರ ನಾನು ಈಗ ನನ್ನ ಇಫ್ ಐ ವಾಂಟ್ ಟು ಕ್ರಿಟಿಸೈಸ್ ಮೈಸೆಲ್ಫ್, ನನಗೆ ಇದು ಗೊತ್ತಿಲ್ಲ, ನನ್ನ ಏರಿಯಾ ಅಲ್ಲ ಲಿಮಿಟೇಷನ್, ನೀವು ಅಲ್ಲಿ ಹೋಗಿ ಅವ್ರು ಮಾಡ್ತಾರೆ, ಅಲ್ಲಿ ಅವ್ರು ಮಾಡಿದರೆ ಇನ್ನೊಬ್ರು ಮಾಡ್ತಾರೆ, ಅಲ್ಲಿ ಹೋಗಿ. ನಾನು ಎಲ್ಲ ಗೊತ್ತಿದೆ ಅಂತೇಳಿ ತಿಳ್ಕೊಂಡ್ಬಿಟ್ಟು ಏನಂತ ಒಂಥರ ಅಧಿಕ ಪ್ರಸಂಗ ಮಾಡಿಕೊಂಡು ಇಂಥ ಟ್ರೀಟ್ಮೆಂಟ್ ಮಾಡಿ ಅರ್ಧ ಮೆಸ್ಅಪ್ ಮಾಡಿಕೊಂಡು ಟು ಕಾಸ್ ಡ್ಯಾಮೇಜ್ ಟು ದ ಪೇಷಂಟ್, ದಟ್ ಈಸ್ ನಾಟ್ ಫೇರ್ ಸೈಡ್ ಆಫ್ ದ ಡಾಕ್ಟರ್. ಸರಿ, ಗುಡ್ ಡಾಕ್ಟರ್. ಈಗ ಡಾಕ್ಟರ್ ಮತ್ತು ವಕೀಲರಿಗೆ ಎರಡು ಇಬ್ಬರಿಗೆ ಮಾತ್ರ ಪ್ರಾಕ್ಟೀಸಿಂಗ್ ಅಂತ ಹೇಳೋದು. ಹೌದು, ಸ್ಟಿಲ್ ಪ್ರಾಕ್ಟೀಸಿಂಗ್. ನಾವು ಶಿಕ್ಷಕರಾದರೆ ಹೀ ಈಸ್ ಟೀಚಿಂಗ್, ಟೀಚಿಂಗ್ ಈಸ್ ವರ್ಕಿಂಗ್, ಈಸ್ ಡಿಗ್ಗಿಂಗ್, ಅದು ಅಲ್ಲಿ ಅವರಿಗೆ ಅವರ ವಿಷಯಕ್ಕೆ ಬರುತ್ತೆ. ಡಾಕ್ಟರ್ಗೆ ಯಾಕೆ ಪ್ರಾಕ್ಟೀಸಿಂಗ್ ಟಿಲ್ ಹಿ ಗೆಟ್ಸ್ ರಿಟೈರ್ಮೆಂಟ್? 80 ವರ್ಷ ವೃತ್ತಿಪರತೆ ಅಂತ ಹೇಳಿದರೆ ನೀವು ಒಂಥರ ಐ ಶುಡ್ ಯೂಸ್ ಓಲ್ಡ್ ಸ್ಕಾಚ್ ವಿಸ್ಕಿ ಥರ, ಎಕ್ಸ್ಪೀರಿಯನ್ಸ್ ಆದಷ್ಟು ಅದರಲ್ಲಿ ಒಂಥರ ಟೇಸ್ಟ್ ಜಾಸ್ತಿ ಅಂತ ಹೇಳ್ತಾರಲ್ಲ. ಐ ಆಮ್ ಗಿವಿಂಗ್ ಯು ಒಂಥರ ನಾಟ್ ಮೇ ನಾಟ್ ಬಿ ಸೂಟೇಬಲ್ ಎಕ್ಸಾಂಪಲ್ ಜಸ್ಟ್ ಬಿಕಾಸ್ ಯು ಆರ್ ಅ ಫ್ರೆಂಡ್ ಐ ಆಮ್ ಟೆಲಿಂಗ್. ಅದು ಎಕ್ಸ್ಪೀರಿಯನ್ಸ್ ಆದಷ್ಟು ಅವರಿಂದ ತಪ್ಪಾಗೋ ಚಾನ್ಸಸ್ ಕಡಿಮೆ, ಅಥವಾ ಅದ್ರದ್ದು ಅವ್ರದ್ದು ಒಂದು ಒಬ್ಬರ ಅನಾಟಮಿ ಬೇರೆ ಇನ್ನೊಬ್ಬರ ಅನಾಟಮಿ ಬೇರೆ. ಆದರೂ ಕೂಡ ನೀವು ಫಾರ್ ಹ್ಯಾಂಡ್ಲಿಂಗ್, ನಾನು ಈಗ ಒಂದು ಪೇಷಂಟನ್ನು ಹ್ಯಾಂಡಲ್ ಮಾಡಿದೆ, ಈ ಥರ ನಾನೊಂದು 50 ಪೇಷಂಟ್ ಹ್ಯಾಂಡಲ್ ಮಾಡಿದ್ದೇನೆ, ಸೇಮ್ ಕೇಸಸ್ ಸೇಮ್ ಟ್ರೀಟ್ಮೆಂಟ್ ಕೊಡಲಿಕ್ಕಾಗೋದಿಲ್ಲ. ಚಾನ್ಸಸ್ ಆಫ್ ಸಕ್ಸಸ್ ಆರ್ ಹೈ ವಿತ್ ದ ಎಕ್ಸ್ಪೀರಿಯನ್ಸ್ ಡಾಕ್ಟರ್ಸ್ ವಿತ್ ದ ಎವರೇಜ್ ನಾಲೆಜ್. ನಾಲೆಜ್ ಮಾತ್ರ ಇಂಪಾರ್ಟೆಂಟ್ ಅಲ್ಲ, ನಾಲೆಜ್ ಪ್ಲಸ್ ಎಕ್ಸ್ಪೀರಿಯನ್ಸ್ ಈಕ್ವಲಿ ಇದ್ದಾಗ ಮಾತ್ರ ಯು ಕ್ಯಾನ್ ಗಿವ್ ಎ ಬೆಟರ್ ಟ್ರೀಟ್ಮೆಂಟ್. ದ್ಯಾಟ್ ಇಸ್ ವೈ ನೀವು ಸೀನಿಯರ್ ಮೋಸ್ಟ್ ಲಾಯರ್, ಸೀನಿಯರ್ ಮೋಸ್ಟ್ ಡಾಕ್ಟರ್ ಹತ್ರ ಹೋದಾಗ ಹೀ ವುಡ್ ಹ್ಯಾವ್ ಸೀನ್ ಸಚ್ ಪೇಷಂಟ್ಸ್ ಇನ್ ನಂಬರ್ಸ್, ಹಂಡ್ರೆಡ್ಸ್. ಗೊತ್ತಾಯ್ತಾ? ಒಂಥರ ಈಗ ಒಂಥರ ಓಲ್ಡ್ ಇಸ್ ಗೋಲ್ಡ್ ಅಂತ ಹೇಳ್ತೇವೆ ನಾವು. ಈ ಒನ್ ಮೋರ್ ಎಕ್ಸಾಂಪಲ್, ಆ ಥರ ಓಲ್ಡ್ ನಾಲೆಜ್ ವಿತ್ ದ ಅಪ್ಡೇಟೆಡ್ ರೀಸೆಂಟ್ ವರ್ಷನ್ಸ್, ದೇ ಟೆನ್ ಟು ಗಿವ್ ಎ ಬೆಟರ್ ಟ್ರೀಟ್ಮೆಂಟ್ ಆ್ಯಂಡ್ ದೇ ಆರ್ ಚಾನ್ಸಸ್ ಆಫ್ ಡೂಯಿಂಗ್ ರಾಂಗ್ ಥಿಂಗ್ಸ್ ಆರ್ ಲೆಸ್. ಟ್ರ್ಯಾಕ್ ರೆಕಾರ್ಡ್ ನೋಡ್ತಾರೆ, ಇವ್ರು ಅನ್ನೆಸೆಸರಿ ಸರ್ಜರಿ ಮಾಡೋದಿಲ್ಲ. ಈಗ ಹೂ ಇಸ್ ದ ಬೆಸ್ಟ್ ಸರ್ಜನ್? ಒನ್ ವುಡ್ ನಾಟ್ ಡಸ್ ಥೌಸಂಡ್ಸ್ ಆಫ್ ಸರ್ಜರೀಸ್. ಹೂ ಆಪರೇಟ್ಸ್ ಓನ್ಲಿ ವೆನ್ ಇಟ್ ಇಸ್ ರಿಕ್ವೈರ್ಡ್, ಹೀ ಇಸ್ ದ ಬೆಸ್ಟ್ ಸರ್ಜನ್. ಆ್ಯಂಡ್ ವೆನ್ ಎವರ್ ನಾಟ್ ರಿಕ್ವೈರ್ಡ್ ಹಿ ವಿಲ್ ನಾಟ್ ಆಪರೇಟ್. ಸೊ ಈ ಆಸ್ಪೆಕ್ಟ್ನಲ್ಲಿ ಜನರು ಅರ್ಥ ಮಾಡಿಕೊಂಡು ದೇ ಹ್ಯಾವ್ ಟು ಸಿಲೆಕ್ಟ್ ಎ ಡಾಕ್ಟರ್. ಒನ್ಸ್ ಯು ಸಿಲೆಕ್ಟ್ ದ ಡಾಕ್ಟರ್, ರಿಪೋಸ್ ಫೇತ್ ಆನ್ ಹಿಮ್. ಎಸ್, ಫೇತ್. ಆಮೇಲೆ ಪುಣೆಗೆ ಬರುವಂತದ್ದು ಆ ವ್ಯಕ್ತಿಯ ಮೇಲೆ ವಿಶ್ವಾಸ. ಒಂದು ಇನ್ಸ್ಟಿಟ್ಯೂಷನ್ ಆಗಲಿ, ಒಂದು ಶಿಕ್ಷಣ ಆಗಲಿ, ಒಂದು ಧರ್ಮ ಆಗಲಿ, ಡಿಪೆಂಡ್ಸ್ ಆನ್ ದ ಪಿಲ್ಲರ್ ಆಫ್ ದ ಫೇತ್. ಆ ಫೇತ್ ಹೇಗೆ ಬರ್ತದೆ? ಬಿಕಾಸ್ ಆಫ್ ಯುವರ್ ಆಕ್ಷನ್ಸ್, ಕಾಂಡಕ್ಟ್ ಆಫ್ ದ ಡಾಕ್ಟರ್. ಯು ಸಿಲೆಕ್ಟ್ ಇಟ್, ಇಟ್ ಇಸ್ ಲೆಫ್ಟ್ ಟು ಯು.
ಆತ್ಮೀಯ ವೀಕ್ಷಕರೇ, ನಮ್ಮೊಂದಿಗೆ ಡಾಕ್ಟರ್ ಆರ್ ಎನ್ ಭಟ್. ವೈದ್ಯಕೀಯ ಮುಷ್ಕರ, ವೈದ್ಯರ ಮುಷ್ಕರ, ಅದರ ನಡುವೆ ವೈದ್ಯರ ಕರ್ತವ್ಯಗಳೇನು, ರೋಗಿಯ ಕರ್ತವ್ಯಗಳೇನು, ಸಾಮಾಜಿಕ ಬದ್ಧತೆಯನ್ನು, ಇದರ ಬಗ್ಗೆ ಸವಿಸ್ತಾರವಾಗಿ ವಿಚಾರವನ್ನು ನಮ್ಮೊಂದಿಗೆ ಇವತ್ತು ಮಂಡಿಸಿದ್ದಾರೆ. ನಾಳೆ ಬೆಳಗ್ಗೆ 6 ಗಂಟೆ ತನಕ ಮುಷ್ಕರ ಇದೆ. ಇಂತಹ ಮುಷ್ಕರಗಳು ನಮ್ಮ ದೇಶದಲ್ಲಿ, ನಮ್ಮ ಜಿಲ್ಲೆಯಲ್ಲಿ ಆಗದೇ ಇರಲಿ. ವೈದ್ಯ ನಾವು ಕಣ್ಣಿಗೆ ಕಾಣುವಂಥ ದೇವರಾಗಿ ನಾವು ಪರಿಗಣಿಸುವ, ಅವರಿಂದ ನಮಗೆ ಸೇವೆ ಸಿಗಲಿ. ಡಾಕ್ಟರ್ ಆರ್ ಎನ್ ಭಟ್ ನಮ್ಮ ಸ್ಟುಡಿಯೋಗೆ ಬಂದ್ರಿ, ತಮ್ಮ ಸಾಕಷ್ಟು ಅನುಭವವನ್ನು ನಮ್ಮೊಂದಿಗೆ ಹಂಚಿಕೊಂಡ್ರಿ. ನಿಮಗೆ ಸ್ಟುಡಿಯೋ ವತಿಯಿಂದ ನಮಸ್ಕಾರ ಸಲ್ಲಿಸುತ್ತೇನೆ. ಆತ್ಮೀಯ ವೀಕ್ಷಕರೇ, ಇದು ಇಂದಿನ 6 PM ಲೈವ್. ಮುಂದಿನ ಸೋಮವಾರ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೆ ನಮಸ್ಕಾರ.